ಹಾಗಾದರೆ ದೇಶದ ಮೂಡ್ ಹೇಗಿದೆ 2024 ರಲ್ಲಿ ದೇಶ ಯಾರನ್ನು ಚುನಾಯಿಸೋದಕ್ಕೆ ಹೋಗಿದ್ದಾರೆ ಈಗಾಗಲೇ ಒಂದು ಉತ್ತರ ಬಂದಿದೆ ಒಂದು ದೊಡ್ಡ ಮೂಡ್ ಆಫ್ ದಿ ನೇಷನ್ ಅಂತ ಹೇಳಿ ಸಮೀಕ್ಷೆಯನ್ನು ಮಾಡಿದ್ದಾರೆ ಆ ಸಮೀಕ್ಷೆಯಲ್ಲಿ ಒಂದಷ್ಟು ಅಂಶಗಳು ಬಂದಿದ್ದಾವೆ ಇದರ ಬಗ್ಗೆ ನಾನು ಚರ್ಚೆ ಮಾಡ್ತಾ ಹೋಗ್ತೀನಿ ಸಾಕಷ್ಟು ಜನ ಗಣ್ಯರು ನನ್ನ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ ನಾಗರಾಜ್ ಯಾದವ್ ಅವರು ಕಾಂಗ್ರೆಸ್ನ ವಕ್ತಾರರು ನನ್ನ ಜೊತೆ ಇದ್ದಾರೆ ಸರ್ ನಮಸ್ತೆ ಸ್ವಾಗತ ತಮಗೆ ಇನ್ನು ಮೋಹನ್ ದಾಸರಿ ಅವರು ಎಪಿಯ ವಕ್ತಾರರು ಕೂಡ ನನ್ನ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ ಸರ್ ನಮಸ್ತೆ ಸ್ವಾಗತ ಎಂ ಜಿ ಮಹೇಶ್ ಅವರು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಜಾಯಿನ್ ಆಗ್ತಾರೆ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಗಳು ಶಿವಕುಮಾರ್ ಅವರು ಹಿರಿಯ ಪತ್ರಕರ್ತರು ಮೈಸೂರಿನಿಂದ ನನ್ನ ಜೊತೆ ಜಾಯಿನ್ ಆಗ್ತಾರೆ ಅವರು ಕೂಡ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಜಾಯಿನ್ ಆಗ್ತಾರೆ ಅವರು ಕೂಡ ಧನ್ಯವಾದಗಳನ್ನು ಹೇಳ್ತಾ ಮೊದಲೇದಾಗಿ ನಾಗರಾಜ್ ಯಾದವ್ ಸರ್ ಈ ಮೂಡ್ ಆಫ್ ದಿ ನೇಷನ್ ಏನು ಹೇಳುತ್ತೆ ಅನ್ನುವಂತ ಸಮೀಕ್ಷೆನಲ್ಲಿದೆ ನೆನ್ನೆ ಬಂದಿರುವಂತ ಸಮೀಕ್ಷೆ ಈಗ ಚುನಾವಣೆ ಆದರೂ ಕೂಡ ಮತ್ತೆ ಎನ್ಡಿಎ ಆ ಥಂಪಿಂಗ್ ಮೆಜಾರಿಟಿ ಅಂತ ಹೇಳ್ತೀವಲ್ಲ ಅದೇ ರೀತಿಯಲ್ಲಿ ಮತ್ತೆ ಬರುತ್ತೆ ಇಲ್ಲ ಇದು ಥಂಪಿಂಗ್ ಮೆಜಾರಿಟಿ ಅಂತ ಹೇಳಕ್ಕೆ ಬರಲ್ಲ ಇಟ್ ಇಸ್ ಫಸ್ಟ್ ಆಫ್ ಆಲ್ ಇಟ್ ಟೂ ಅರ್ಲಿ ಫಾರ್ ಲೋಕಸಭೆಗೆ ನೀವು ಅದನ್ನು ತಗೊಂಡು ಅದೇ ರೀತಿ ಅವರು ವ್ಯಕ್ತ ಹೇಳಿರೋದು ಕರ್ನಾಟಕದ ಸೂಚನೆಗಳು ನೋಡಿದಾಗ ಅದು ಅದು ಪೂರಕವಾಗಿ ಕಾಂಗ್ರೆಸ್ ಕಾಣಬಹುದು ಇಡೀ ಒಟ್ಟಾರೆ ನೀವು ದೇಶದ ಬಗ್ಗೆ ಮಾತಾಡಿದಾಗ ಅವ್ರು ಇದ್ದಿದ್ದೆಷ್ಟು 303 ಇದ್ರು ಇವತ್ತೆಷ್ಟು ತೋರಿಸಿದಾರೆ ಅವರು 284 ತೋರಿಸ್ತಾರೆ ಐ ಆಮ್ ರೈಟ್ ಫಿಗರ್ಸ್ ಎಸ್ ಎಲ್ಲೋ ಒಂದು ಕಡೆ ಇಳಿಕೆ ಕಂಡಿದೆ ಪರ್ಸೆಂಟೇಜ್ ಸಮಟೈಮ್ಸ್ ಪರ್ಸೆಂಟೇಜ್ ಜಾಸ್ತಿ ಆದರೂ ಕೂಡ ಸೀಟುಗಳು ಕಡಿಮೆ ಆಗ್ತವೆ ನಮ್ಮ ಕಾಂಗ್ರೆಸ್ಸಲ್ಲಿ ಕರ್ನಾಟಕದಲ್ಲಿ ನೋಡಿ 2% ವೋಟ್ ನಾವು ಜಾಸ್ತಿ ತೊಗೊಂಡ್ರು ಸೀಟುಗಳು ಕಡಿಮೆ ಆಗಿಬಿಟ್ಟಿರ್ತದೆ ಈ ಪರಿಸ್ಥಿತಿ ಬಿಜೆಪಿಗೆ ಬರ್ತಕ್ಕಂಥದ್ದು ಶತಸಿದ್ಧ ಅಂತ ಹೇಳ್ತೀನಿ ಆಮೇಲೆ ಅವ್ರು ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿಯವ್ರನ್ನ ಎಲ್ಲ ಗ್ರಾಮ ಪಂಚಾಯತಿಂದ ಪಾರ್ಲಿಮೆಂಟರಿವರೆಗೂ ಎಲೆಕ್ಷನ್ವರೆಗೂ ಕೂಡ ನರೇಂದ್ರ ಮೋದಿಯವ್ರನ್ನ ಮಾಡ್ತಾರೆ ನೋ ಡೌಟ್ ಈಸ್ ಎ ಲೀಡರ್ 8-9 ವರ್ಷಗಳಿಂದ ಪ್ರಧಾನಮಂತ್ರಿಗಳಾಗಿದ್ದಾರೆ ಅವರ ವರ್ಚಸ್ಸನ್ನು ಅವರು ಬೆಳೆಸ್ಕೊಂಡಿದ್ದಾರೆ ಅವರ ವರ್ಚಸ್ಸನ್ನು ಯಾರನ್ನೂ ಕೂಡ ಸರಿಸಾರಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತಕ್ಕಂಥ 2 ಮಾತು ಇರ್ಬೋದು ಆದರೆ ಕರ್ನಾಟಕದ ವಿಚಾರಕ್ಕೆ ಬಂದಾಗ ಈ ಸಮೀಕ್ಷೆಗಳ ಪ್ರಕಾರ 17 ಸೀಟು ತೋರಿಸಿರ್ತಕ್ಕಂಥದ್ದು ಏನು ತೋರಿಸ್ತದೆ ಅಂದರೆ ಅದು ಈ ಹಿಂದೆ ಇದ್ದ ಹಾಗೆ ಹೋದರೆ ಜೆ ಡಿ ಎಸ್ನ ಜೊತೆ ಹೋದರೆ 17 ಅಂತ ಹೇಳಿದ್ದಾರೆ ನಾನು ಹೇಳ್ತೀನಿ ಕೇಳಿ ನಾವು ಯಾರ ಜೊತೆ ಹೋಗ್ತಕ್ಕಂಥ ಅವಶ್ಯಕತೆಯೂ ಇಲ್ಲ ಅನಿವಾರ್ಯವೂ ಇಲ್ಲ ಕರ್ನಾಟಕದಲ್ಲಿ 23 ಯಾಕಂದರೆ ನಾವು ನೋಡಿದ್ದೀವಿ ಇಂದಿರಾ ಗಾಂಧಿಯವರು ಕೂಡ ಉತ್ತರ ಭಾರತದಲ್ಲಿ ಸಂಪೂರ್ಣವಾಗಿ ಸೋತರೂ ಕೂಡ ಮತ್ತೆ ಕರ್ನಾಟಕ ಬಂದು ಚಿಕ್ಕಮಗಳೂರಲ್ಲಿ ನಿಂತ ಮೇಲೆ ಇಡೀ ಮತ್ತೆ ಗೆದ್ದು ಮತ್ತೆ ಪ್ರೈಮ್ ಮಿನಿಸ್ಟರ್ ಆಗಿದ್ದು ನಾನು ನೋಡಿದ್ದೀನಿ ಕಾಂಗ್ರೆಸ್ನ ಪುನರ್ಚೇತನ ಆಗ್ತಕ್ಕಂಥದ್ದು ಕರ್ನಾಟಕದಿಂದಲೇ ಆಗ್ತದೆ ಅಸೆಂಬ್ಲಿ ಚುನಾವಣೆಗಳಲ್ಲಿ ನಾನು ಹೇಳ್ತೀನಿ ನಾವು ನಂಬಿಕೊಂಡಿರ್ತಕ್ಕಂಥ 140 ಸೀಟುಗಳನ್ನು ದಾಟಿ ಮುಂದೆ ಹೋಗ್ತಕ್ಕಂಥ ಎಲ್ಲ ಸೂಚನೆಗಳಿವೆ ಲೋಕಸಭೆ ಹೇಳಿದ್ರೆ ಇಲ್ಲ ಲೋಕಸಭಾ ವಿಚಾರ ಬಂದ 17 ಸೀಟ್ ಅಂತ ಅವರೇ ಹೇಳಿರ್ತಕ್ಕಂಥದ್ದು ಒಟ್ಟಿಗೆ ಹೋದ್ರೆ ಅಂತ ಹೇಳಿದ್ರು ಒಟ್ಟಿಗೆ ಅದು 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 ಒಟ್ಟಿಗೆ ಹೇಳ್ತಾ ಅವ್ರು ಹೇಳಿದ್ರು ಕೂಡ ನಾವು 17 ಸೀಟು ಅಂತ ಹೇಳ್ತೀವಲ್ಲ ಇನ್ನೂ ಕಡಿಮೆ ಆಗುತ್ತೆ ಅಂತ ಇಲ್ಲ ನನ್ನ ಪ್ಲಾನ್ ಇವತ್ತು ಹೇಳ್ಬಿಡ್ತೀನಿ ಕೇಳಿ ಹೇಗೆ ನಾವು ಟಾರ್ಗೆಟ್ ಫಿಕ್ಸ್ ಮಾಡಿದೀವಿ ಅಸೆಂಬ್ಲಿಗೆ 140 ದಾಟಬೇಕು ಅಂತಕ್ಕಂಥದ್ದು 150 ಇಟ್ಕೊಂಡು 140 ದಾಟಲೇಬೇಕು ಅಂತ ಹೇಳಿ ಇಟ್ಕೊಂಡಿದೀವೋ ಹಾಗೆ ಪಾರ್ಲಿಮೆಂಟ್ಗೆ 20 ಸೀಟ್ ದಾಟಲೇಬೇಕು ಅಂತ ಕೆಲಸ ಮಾಡ್ತಾ ಇರ್ತಕ್ಕಂಥ ಯಾಕೆಂದ್ರೆ ಸಿದ್ದರಾಮಯ್ಯ 2019 ಇದೇ ಮಾತನ್ನು ಹೇಳಿದ್ರು ಒಂದು ನಿಮಿಷ ಕರ್ನಾಟಕ ರಾಜ್ಯದ ಜನ ಏನು ಎಲ್ಲ ಆಡಳಿತಗಳನ್ನು ನೋಡ್ಕೊಂಡು ಬಂದಿದ್ದಾರೆ ಎಸ್ ಎಂ ಕೃಷ್ಣವ್ರ ಉದಾಹರಣೆ ತಗೊಳ್ಳಿ ಅವ್ರ ನಂಬರ್ 1 ಮುಖ್ಯಮಂತ್ರಿ ಅಂತ ಇದೇ ಇಂಡಿಯಾ ಟುಡೇ ಪೇಪರ್ ಎಲ್ಲ ಬರೆಯೋರು ಓಕೆ ಮಾಡೋದು ಆದರೆ ಅವ್ರ ಅಸೆಂಬ್ಲಿಗೆ ಹೋದಾಗ 65 ಸೀಟ್ ಬಂದ್ಬಿಡ್ತು ನೀವು ನೋಡಿದಿರಲ್ಲ ಹೌದು ಆ ರೀತಿ ಸಮಸ್ಯೆಗಳು ಬಹಳಷ್ಟು ಬರ್ತವೆ ಸಮೀಕ್ಷೆಗಳು ಒಂದು ಕಡೆ ಇದ್ರು ಕೂಡ ನಿಜಾಂಶ ಏನು ಗೊತ್ತಾ ಇಡೀ ದೇಶದ ಒಟ್ಟಾರೆ ವಿಚಾರ ನೋಡಿದಾಗ ಅಲ್ಲಿ ಭ್ರಷ್ಟಾಚಾರನ ಕನ್ಸಿಡರ್ ಮಾಡಿಲ್ಲ ಅವರು ನಾಯಕತ್ವದ ಬಗ್ಗೆ ಮಾಡಿದ್ದಾರೆ ಪ್ರೈಸ್ ರೈಸ್ ಬಗ್ಗೆ ಮಾತಾಡಿದ್ದಾರೆ ಮೋದಿ ಆಡಳಿತದಲ್ಲಿ ಭ್ರಷ್ಟಾಚಾರ ಆಗಿದೆಯಾ ಹೌದು ಅಂತ 53% ಜನ ಹೇಳಿದ್ದಾರೆ ಇಲ್ಲ ಅಂತ 41% ಜನ ಹೇಳಿದ್ದಾರೆ ಪ್ರಮುಖವಾಗಿ ತಗೊಂಡಿರ್ತಕ್ಕಂತ ವಿಚಾರಗಳು ಅನ್ಎಂಪ್ಲಾಯ್ಮೆಂಟ್ ಪ್ರೈಸ್ ರೈಸ್ ಕೋವಿಡ್ ಅದರ ಬಗ್ಗೆ ಏನಿದೆ ಇದರ ಬಗ್ಗೆ ಎಲ್ಲ ಚರ್ಚೆ ಮಾಡಿರ್ತಾರೆ ಇದರ ಬಗ್ಗೆನೂ ಚರ್ಚೆ ಕರ್ನಾಟಕದ ವಿಶೇಷ ಚರ್ಚೆ ಆಗಬೇಕಾಗಿದೆ ಅಂತಂದ್ರೆ ಭ್ರಷ್ಟಾಚಾರದ ಈ ಸಲ ಚುನಾವಣೆ ನಡೀತಕ್ಕಂಥದ್ದು ಮೊದಲನೇ ಅಂಶ ಭ್ರಷ್ಟಾಚಾರ ವಿಚಾರ ಎರಡನೇ ಅಂಶ ಆಡಳಿತ ವೈಫಲ್ಯತೆ ಮೂರನೇ ಅಂಶ ಬೆಲೆ ಏರಿಕೆ ಬಗ್ಗೆ ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಒಂದೊಂದಾಗಿ ತಗೊಂಡಾಗ ಎಲ್ಲ ರಂಗಗಳಲ್ಲೂ ಕೂಡ ವಿಫಲರಾಗಿರ್ತಕ್ಕಂಥ ಆಡಳಿತ ಪಕ್ಷವನ್ನು ನಾವು ನೋಡಿದ್ದೇವೆ ಇನ್ನೂ ಒಂದು ವಿಶೇಷತೆ ರಾಜ್ಯದಲ್ಲಿ ಹೇಳ್ತಾ ಇದ್ದೀರಿ ರಾಜ್ಯದ ಓಕೆ ಒಂದು ಹೇಳ್ತೀನಿ ಇನ್ನೊಂದೇನು ಗೊತ್ತಾ 1000 ರಾಮಕೃಷ್ಣ ಹೆಗಡೆಯವರ ಕಾಲಕ್ಕೆ ಲಾಸ್ಟ್ ಆಗ್ಬಿಡ್ತು 85 ನಂತರ ಯಾವುದೇ ಆಡಳಿತ ಪಕ್ಷ ಮತ್ತೆ ಅಧಿಕಾರಕ್ಕೆ ಬಂದಿಲ್ಲ ಓಕೆ ಬಟ್ ಡಿಫಾಲ್ಟ್ ದೇ ಆರ್ ಲೂಸಿಂಗ್ ಬೈ ದರ್ ಆಕ್ಟ್ ದೇ ಆರ್ ಲೂಸಿಂಗ್ ಯಾಕಂದ್ರೆ ಅವ್ರ ಕಾರ್ಯವೈಖರಿ ಸರಿ ಇಲ್ಲ ಅಂತಕ್ಕಂಥ ಜನಗಳು ಗೊತ್ತಾಗಿರ್ತಕ್ಕಂಥ ಯಾಕಂದ್ರೆ ನಾವೀಗ ಏನು ಮಾಡಿದ್ದೀವಿ ನಮ್ಮ ಮೆಂಬರ್ಶಿಪ್ ಇಂದ ಹಿಡಿದು ನಮ್ಮ ಕೆಲಸಗಳು ಮಾಡ್ತಾ ಹೋಗ್ತಾ ಇರ್ಬೇಕಾದ್ರೆ ನೋಡ್ಬೇಕಾದ್ರೆ ನಮ್ಮ ಮನೆ ಮನೆಗೆ ಹೋಗ್ತಾ ಇರ್ತಂತ ಕಾರ್ಯಕರ್ತರಲ್ಲಿ ಕೂಡ ಏನು ಮನಸ್ಸಿದ್ದು ಜನಗಳು ಮಾತಾಡ್ತಾ ಇರ್ತಕ್ಕಂಥ ಈ ಸರ್ಕಾರ ಅಂತ ಹೇಳ್ಕೊಳ್ತೀವಿ ಎಲ್ಲವನ್ನೂ ಹೇಳಿದ್ದಾರೆ ಪ್ರಧಾನಿಗಳು ಅತ್ಯುತ್ತಮ ಪ್ರಧಾನಿ ಯಾರು ಮೋದಿ ಆಡಳಿತದಲ್ಲಿ ಕೋಮು ಸೌಹಾರ್ದತೆ ಹೇಗಿದೆ ಸುಧಾರಣೆ ಆಗಿದೆಯಾ ಇಲ್ವಾ ಈ ಹಿಂದೆ ಅವರ ಜನಪ್ರಿಯತೆ ಇದ್ದಿದ್ದು ಎಷ್ಟು ಇವಾಗ ಎಷ್ಟು ಹೆಚ್ಚಾಗಿದೆ ಜೊತೆಗೆ ಆ್ಯಂಟಿ ಇನ್ಕಮ್ಬೆನ್ಸ್ ಇದ್ದ ಕರಿತೀವಲ್ಲ ಆಡಳಿತ ವಿರೋಧಿ ಆ ವಿರೋಧಿ ಎಷ್ಟು ಕಡಿಮೆ ಆಗಿದೆ ಅಂತಲೂ ಇದೆ ಇನ್ನೆಲ್ಲ ನೋಡಿದಾಗ ನಿಮ್ಗೆ ಹೆಂಗೆ ಅನಿಸುತ್ತೆ ಅಂತ ಸೊ ಇವತ್ತು 2024 ಲೋಕಸಭೆ ಚುನಾವಣೆ ಏನಿದೆ ಇದು 2014 ಅಥವಾ 19 ಥರ ಆಗೋದೇ ಇಲ್ಲ ಇವತ್ತು ದೇಶದಲ್ಲಿ ಒಂದು ಬದಲಾವಣೆ ಬೇಕು ಅನ್ನೋದೊಂದು ಜನಸಾಮಾನ್ಯರ ಕೂಗು ಏನಿದೆ ಇವತ್ತು ಬೆಲೆ ಏರಿಕೆ ಅಲ್ಲ ಆ ಕೂಗು ಇಲ್ಲ ಅಂತ
ಬೆಲೆ ಏರಿಕೆ ಬಗ್ಗೆ ಒಂದು ಪ್ರಶ್ನೆ ನಿಮ್ದು ಇದೆ, ಬೆಲೆ ಏರಿಕೆ ಇದೆ, ಜನ ಏನ್ ಹೇಳಿದಾರೆ ಅದಕ್ಕೆ ಬೆಲೆ ಏರಿಕೆ ಹೆಚ್ಚಿದೆ ಅಂತ ಹೇಳಿದಾರಲ್ವಾ ಮೋದಿ ಅವರ ಫೇಲ್ಯೂರ್ಸ್. ಹಾ, ಮೋದಿ ಅವರ ಫೇಲ್ಯೂರ್ಸ್ ಏನು ಅನ್ನೋದ್ರಲ್ಲಿ ಬೆಲೆ ಏರಿಕೆ ಇಸ್ ಒನ್ ಆಫ್ ದ ಇಂಪಾರ್ಟೆಂಟ್ ಥಿಂಗ್. ನೆನಪಿರ್ಲಿ, ಇದೇ ಬೆಲೆ ಏರಿಕೆಗಳಿಂದ ಸುಮಾರು ಸರ್ಕಾರಗಳು ಬಿದ್ದು ಹೋಗಿದೆ ಕೇಂದ್ರದಲ್ಲಿ. ಇವತ್ತು ಅಂತ ಒಂದು ದೊಡ್ಡ ಮಟ್ಟದ ಬೆಲೆ ಏರಿಕೆ ಇವತ್ತು ದೇಶದಲ್ಲಿದೆ. ಇನ್ನೊಂದು ಈ ಮೂಡ್ ಆಫ್ ದಿ ನೇಷನ್ ಇನ್ನೊಂದು ಏನ್ ಹೇಳುತ್ತೆ, ಇವತ್ತು ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಅವ್ರನ್ನ PM ಅನ್ನೋ ತರ ಇದ್ರೆ ಯಾರು ಒಂದು ವಿಪಕ್ಷದ ನಾಯಕನಾಗಿ ಇವತ್ತು ಇಡೀ ದೇಶದಲ್ಲಿ ಹೊರಹೊಮ್ಮಿದಾರಂತ ನೋಡಿದ್ರೆ 24% ಮಂದಿ ಹೇಳ್ತಾ ಇದ್ರೆ ಅರವಿಂದ್ ಕೇಜ್ರಿವಾಲ್ ಆಪೋಸಿಷನ್ ನ ಲೀಡ್ ಮಾಡಬಹುದು ಅನ್ನೋ ತರ ಇದೆ. ಅದು ಬಿಟ್ರೆ ನೆಕ್ಸ್ಟ್ ಇರೋದು ಮಮತಾ ಬ್ಯಾನರ್ಜಿ 20%, ರಾಹುಲ್ ಗಾಂಧಿ ಅವರು 13%. ಇವತ್ತು ದೇಶದಲ್ಲಿ ಒಂದು ಅವಕಾಶ ಇದೆ ಅಂತ ಈಗಾಗಲೇ ಗೊತ್ತಾಗ್ತಾ ಇದೆ. ಒಂದು, ನಾವು ಮೊದಲು 2014 19 ಬರೀ ಒಂದು ದೆಹಲಿಗೆ ಸೀಮಿತರಾಗಿರೋ ಒಂದು ಪಕ್ಷವಾಗಿತ್ತು. ಇವತ್ತು ನಾವು ಪಂಜಾಬ್ ಅಲ್ಲಿ ಒಂದು ಅತ್ಯುನ್ನತವಾಗಿ ಒಂದು ಏನು ಮೆಜಾರಿಟಿ ತಗೊಂಡು ಇವತ್ತು ನಾವು ಸರ್ಕಾರ ಮಾಡ್ತಾ ಇದೀವಿ. ಇವತ್ತು ಗುಜರಾತ್ ಅಲ್ಲಿ ನಮಗೆ 5 MLAಗಳು 45 ಎರಡನೇ ಪ್ಲೇಸ್ ಅಲ್ಲಿ 45 lakh ಮಂದಿ ಓಟ್ ಮಾಡಿರೋ ಗುಜರಾತ್ ರಾಜ್ಯ ಇದೆ. ಅದಲ್ದೇನೆ ಗೋವಾದಲ್ಲಿ 2 MLAಗಳಿದ್ದಾರೆ ಇವತ್ತು. ಅಂತ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ನಾವು ರಾಷ್ಟ್ರೀಯ ಪಕ್ಷವಾಗಿ ಯಂಗೆಸ್ಟ್ ನ್ಯಾಷನಲ್ ಪಾರ್ಟಿ ಆಫ್ ದಿ ಇಂಡಿಯಾ. ನಿಮ್ಮ ಗ್ರೋಯಿಂಗ್ ಬಗ್ಗೆ, ನಿಮ್ಮ ಬೆಳವಣಿಗೆ ಬಗ್ಗೆ ಹೇಳ್ತಾ ಇರೋದು ಇದು ಮೋದಿಯವರ ಜನಪ್ರಿಯತೆ. ಒಂದು ಮೋದಿಯವರ ಜನಪ್ರಿಯತೆ ಇವತ್ತು ಕರ್ನಾಟಕಕ್ಕೆ ತಗೊಳ್ಳಿ. ಇವತ್ತು ಕರ್ನಾಟಕದಲ್ಲಿ ನಿಜವಾಗ್ಲೂ ಮೋದಿಯವರ ಜನಪ್ರಿಯತೆ ಇದ್ರೆ BJP ಅವರು ಯಾಕೆ ಸಮಾರಂಭಗಳನ್ನ ಮಾಡ್ತಾ ಇಲ್ಲ, ಯಾಕೆ ಸರ್ಕಾರಿ ದುಡ್ಡಲ್ಲಿ ಸರ್ಕಾರಿ ಯೋಜನೆಗಳಿಗೆ ಮೋದಿ ಅವ್ರನ್ನ ಇವತ್ತು ಒಂದು ತಹಶೀಲ್ದಾರು ಮಾಡೋ ಕೆಲಸವನ್ನ ಮೋದಿ ಅವ್ರ ಹತ್ರ ಪ್ರಧಾನಮಂತ್ರಿ ಹತ್ರ ಮಾಡಿಸ್ತಾ ಇದಾರೆ. ಇವತ್ತು ಲ್ಯಾಂಡ್ ರೈಟ್ದು ಡಾಕ್ಯುಮೆಂಟ್ಸ್ ಸರ್ಟಿಫಿಕೇಟ್ ಕೊಡೋದಾಗಿರ್ಲಿ ಬೇರೆ ಬೇರೆದಾಗಿರ್ಲಿ ಇದೆಲ್ಲದು ಒಬ್ಬ ತಹಶೀಲ್ದಾರ್ ಮಾಡೋ ಕೆಲಸ. ಸೊ ಇವತ್ತು BJP ಅವ್ರಿಗೆ ಅಷ್ಟು ಮೋದಿ ಅವರ ಮೇಲೆ ನಂಬಿಕೆ ಇದ್ರೆ ಮಾಡ್ಲಿ, ಲಕ್ಷಗಟ್ಟಲೆ ಜನರನ್ನ ಸೇರಿಸಿ ಸಮಾವೇಶ ಅದ್ನ್ಯಾಕ್ ಮಾಡ್ತಾ ಇಲ್ಲ, ಯಾಕೆ ಸರ್ಕಾರಿ ಜನ ಸರ್, ಅದೆಲ್ಲ ಸರ್ಕಾರಿ ಜನ ಗವರ್ನಮೆಂಟ್ ಪ್ರೋಗ್ರಾಮ್ ಸರ್, ಅವೆಲ್ಲ BJP ಕಾರ್ಯಕ್ರಮ ಮಾಡಿ ಅಂತ ಅವ್ರು ಹೇಳ್ತಾ ಇರೋದು. ಇವತ್ತು ಸರ್ಕಾರದ ಕೆಲಸ ಇದ್ರೆ ಯಾಕೆ ನೀವು ವಿರೋಧ ಪಕ್ಷದ ನಾಯಕರನ್ನ ಕರೀತಾ ಇಲ್ಲ, ಯಾಕೆ ಮಾಜಿ ಪ್ರಧಾನಿಯವರನ್ನ ಕರೀತಾ ಇಲ್ಲ, ಯಾಕೆ ಪ್ರಧಾನಮಂತ್ರಿಗಳನ್ನ ಕರೆಸ್ತಾ ಇದ್ದೀರಾ? ಸರ್ಕಾರಿ ದುಡ್ಡನ್ನು ಬಳಸ್ತಾ ಇದಾರೆ BJP ಅವ್ರಿಗೆ. ನಿಜವಾಗ್ಲೂ ರಾಜ್ಯದಲ್ಲಿ ನಾವು ಗೆಲ್ತೀವಿ ಅಂತ ಅಲ್ಪ ಸ್ವಲ್ಪ ನಂಬಿಕೆ ಇಲ್ಲ ರಾಜ್ಯದ ನಾಯಕತ್ವದ. ಅದನ್ನೇ ಮೋದಿ ಅವರ ನಾಯಕತ್ವದ ಮೇಲೂ ರಾಜ್ಯದ ಚುನಾವಣೆಗೆ ಯಾವುದೇ ರೀತಿಯಾದ ಎಫೆಕ್ಟ್ ಆಗೋದಿಲ್ಲ. ಓಕೆ, ನಾಗರಾಜ್ ಅವರೇ ಸರ್, ಇಲ್ಲಿ ಅವ್ರು ಇಂಟ್ರೆಸ್ಟಿಂಗ್ ಆಗಿ ಹೇಳೋದು, ಮೋದಿ ಅವರಿಗೆ ಸಬ್ಸ್ಟಿಟ್ಯೂಟ್ ಆಗಿ ಯಾರಾದರೂ ನಾಯಕರನ್ನು ಹುಡುಕ್ತಾ ಹೋದ್ರೆ ಅಲ್ಲಿ ರಾಹುಲ್ ಗಾಂಧಿ ಅವರು ಕಾಣಿಸೋದೇ ಇಲ್ಲ ಅಂತ. 13% ಅಲ್ಲಿ ಇದೆ, ಇಲ್ಲಿ ನೋಡಿ ನರೇಂದ್ರ ಮೋದಿ ಅವರು ಇದ್ದಾರೆ, ಅರವಿಂದ್ ಕೇಜ್ರಿವಾಲ್ 24% ಬರ್ತಾರೆ, ಮಮತಾ ಬ್ಯಾನರ್ಜಿ ಅವರು ಬರ್ತಾರೆ. ಒಂದು ಇತಿಹಾಸ ಇರುವಂತ ರಾಷ್ಟ್ರೀಯ ಪಕ್ಷಕ್ಕೆ ನಾಯಕರ ಕೊರತೆ ಇದೆಯಲ್ಲ ಅಂತ. ನಿಮ್ಮನ್ನು ಓವರ್ಟೇಕ್ ಮಾಡ್ತಿದ್ದಾರೆ ಆಮ್ ಆದ್ಮಿ. ಸಾಧ್ಯವೇ ಇಲ್ಲ ಬಿಡಿ, ಸಾಧ್ಯವೇ ಇಲ್ಲ ಬಿಡಿ. ಕರ್ನಾಟಕದಾಗಲಿ ದೇಶದಾಗಲಿ ಪ್ರಜಾತಂತ್ರ ವ್ಯವಸ್ಥೆ, ನಾವಿರ್ತಕ್ಕಂಥದ್ದು ಡೆಮೊಕ್ರಾಟಿಕ್ ಗೌರ್ಮೆಂಟ್ ಇರ್ತಕ್ಕಂಥದ್ದು, ನಾವು ಪ್ರೆಸಿಡೆನ್ಷಿಯಲ್ ಫಾರ್ಮ್ ಎಲೆಕ್ಷನ್ಗೆ ಹೋಗ್ತಾ ಇಲ್ಲ. ಓಕೆ, ಪ್ರೆಸಿಡೆನ್ಷಿಯಲ್ ಫಾರ್ಮ್ ಎಲೆಕ್ಷನ್ ಅಂತಂದರೆ ಇಬ್ಬರು ನಾಯಕರ ಮಧ್ಯೆ ನಡೀತಕ್ಕಂಥ ಚುನಾವಣೆ. ಇಂದಿರಾ ಗಾಂಧಿಯಿಂದ ಹಿಡ್ಕೊಂಡು ಸೋನಿಯಾ ಗಾಂಧಿ ಅವ್ರನ್ನೇ ಮುಖ ಮಾಡ್ಕೊಂಡು ನೀವು ಬರ್ತೀರಿ, ಮುಗಿಸ್ತೀನಿ. ನೀವು ಪ್ರೆಸಿಡೆನ್ಷಿಯಲ್ ಎಲೆಕ್ಷನ್ ಬಗ್ಗೆ ಕೇಳ್ಕೊಳ್ಳಿ, ದಿಸ್ ಇಸ್ ನಾಟ್ ಎ ಪ್ರೆಸಿಡೆನ್ಷಿಯಲ್ ಫಾರ್ಮ್ ಆಫ್ ಎಲೆಕ್ಷನ್. ಒಂದು, ನಾನು ನನ್ನ ಪಾರ್ಟಿ ಬಗ್ಗೆ ಹೇಳ್ತಾ ಇಲ್ಲ, ನಮ್ಮ ಸಂವಿಧಾನದ ಆಶಯಗಳ ಬಗ್ಗೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ, 30 84ರಿಂದ 2014ವರೆಗೂ ಈ ದೇಶದಲ್ಲಿ ಇದ್ದಂಥದ್ದು ಕೋಯಲಿಷನ್ ಗವರ್ಮೆಂಟ್ಸ್. ನೋ ಪೊಲಿಟಿಕಲ್ ಪಾರ್ಟಿ ಕುಡ್ ಎಮರ್ಜ್ ಎಸ್ ಎ ಸಿಂಗಲ್ ಪಾರ್ಟಿ. ದಟ್ ವಾಸ್ ದ ರೀಸನ್ ಕಾಂಗ್ರೆಸ್ ಡಿಕ್ಲೈನ್ ಆಗೋಕ್ಕೆ, ರೀಜನಲ್ ಪಾರ್ಟೀಸ್ ಗ್ರೋ ಆಗಲಿಕ್ಕೆ ಸಾಧ್ಯ ಆಗಿ ಕಾಂಗ್ರೆಸ್ ಇಸ್ ಡಿಕ್ಲೈನ್ಡ್. ಒಂದಿತ್ತು ಕೊಳ್ಳಿ, ಅಜೆಂಡಾಗಳು ತಗೊಳ್ಳೋಣ. ಇವರು ಮಾತಾಡ್ತಕ್ಕಂಥದ್ದು ನಾವು ಅಭಿವೃದ್ಧಿ ವಿಚಾರ ಮಾತಾಡ್ತೀವಿ, ಬಡವ್ರ ಬಗ್ಗೆ ವಿಚಾರ ಮಾಡ್ತೀವಿ, ಉಚಿತವಾಗಿ ಕೊಡ್ತಕ್ಕಂಥ ವಿಚಾರ ಇವರು ಅಜೆಂಡಾ ಇರ್ಬೋದು. ನಮ್ಮ ಅಜೆಂಡಾ ಅವರು ಕೂಡ ಸೆಕ್ಯುಲರ್ ಅಂತ ಹೇಳ್ಕೊಳ್ತಾರೆ, ಆದರೂ ಕೂಡ ಸಂಪೂರ್ಣ ಸೆಕ್ಯುಲರ್ ಎಲ್ಲ. ಈ ಸಲ ಗುಜರಾತ್ ಎಲೆಕ್ಷನ್ ಬಂದಾಗ ನೋಟ್ ಮೇಲೆ ಲಕ್ಷ್ಮಿನ ಹಾಕಿ ಗಣೇಶನ ಹಾಕಿ ಅಂತ ಅವರು ದಿಕ್ಕು ತಪ್ಪಿರ್ತಕ್ಕಂಥದ್ದು ನಿಜ. ಓಕೆ, ಬಟ್ ದೇ ಸ್ಟಾರ್ಟೆಡ್ ಎ ಪೊಲಿಟಿಕಲ್ ಪಾರ್ಟಿ ಟು ಫೈಟ್ ಅಗೇನ್ಸ್ಟ್ ಕರಪ್ಷನ್, ಟು ಫೈಟ್ ಫಾರ್ ದ ರೈಟ್ಸ್ ಆಫ್ ಎ ಪುವರ್. ಐ ಮೀ ರೈಟ್? ಅದು ಸೆಕ್ಯುಲರ್ ಪಾರ್ಟಿ ಅಂತ ಸ್ಟಾರ್ಟ್ ಮಾಡಿರ್ತಾರೆ. ಕರ್ನಾಟಕದಲ್ಲೂ ಕೂಡ ದೇವೇಗೌಡರು ಸೆಕ್ಯುಲರ್ ಪಾರ್ಟಿ ಅಂತ ಮಾಡಿರ್ತಾರೆ. ಈಗ ನಾನೇನು ಯಾಕೆ ಎಕ್ಸಾಂಪಲ್ ಕೊಡ್ತಾ ಇದ್ದೆ ಅಂದರೆ, ಕಾಂಗ್ರೆಸ್ ಯಾವ ನಂಬ್ಕೊಂಡಿದೆ ಐಡಿಯಾಲಜಿ ಸೆಕ್ಯುಲರು, ಈ ದೇಶದ ಸಂವಿಧಾನವನ್ನು ಆಶಯಗಳನ್ನು ಕಾಪಾಡಬೇಕು, ಸೆಕ್ಯುಲರ್ ಇರಬೇಕು, ಜಾತ್ಯಾತೀತ ತತ್ವಗಳ ನಂಬಿಕೆ ಇಟ್ಕೋಬೇಕು ಅಂತಿಲ್ಲ, ಆ ಓಟ್ಗಳನ್ನು ಡಿವೈಡ್ ಮಾಡಲಿಕ್ಕೆ ಭಾಳಷ್ಟು ಜನ ಉಟ್ಕೊಬಿಟ್ಟಾರೆ. ನೀವು ವೆಸ್ಟ್ ಬೆಂಗಾಲ್ಗೆ ಹೋದರೆ ಇವ್ರು ಸಿಗ್ತಾರೆ, ಮೇಡಮ್ ಮಮತಾ ಅವರು. ಡೆಲ್ಲಿಗೆ ಹೋದರೆ ಇವ್ರು ಸಿಗ್ತಾರೆ, ತಮಿಳ್ನಾಡಿಗೆ ಹೋದರೆ DMK ಸಿಗ್ತದೆ, ಪಂಜಾಬ್ಗೆ ಹೋದರೆ ಹಿಂಗೆ ಏನಾಗ್ಬಿಟ್ಟಿದೆ. ನಮ್ಮ ಓಟ್ಗಳನ್ನು ಡಿವೈಡ್ ಮಾಡ್ತಕ್ಕಂಥ ಸಿಗ್ತಿಲ್ಲ ಅಂತ ಅವರಿಗೆ ಮುಗಿಸ್ತೀನಿ ರೀ. ನಮ್ಮ ಓಟ್ಗಳೆಲ್ಲ ಡಿವೈಡ್ ಆಗ್ತಾ ಇರ್ತದೆ ಅವರಲ್ಲಿ. BJP ಗೆ ಒಂದು ಐಡಿಯಾಲಜಿ ಏನು ಗೊತ್ತಾ, 24 ನಾವು ಮಂದಿರವನ್ನು ಓಪನ್ ಮಾಡ್ತೇವೆ. ಹೌದು,
ಜನ ಒಪ್ಪಿಕೊಂಡಿದ್ದಾರೆ ಸರ್ ಅದಕ್ಕೆ ಹೇಳಿ ಸರ್ ನಾನು ಏನು ಹೇಳ್ತಾ ಇಲ್ಲ ಸರ್ ಒಪ್ಪಿಕೊಂಡಿಲ್ಲ ಅಂತ ಹೇಳಿ ನಾನು ಮಾತು ಕೇಳ್ಕೊಳ್ಳಿ ಅವರ ಐಡಿಯಾಲಜಿ ಏನಂತಂದ್ರೆ ಹಿಂದುತ್ವದ ಪ್ರತಿಪಾದನೆ ಮಾಡತಕ್ಕಂತ ಐಡಿಯಾಲಜಿನ ಜನ ಒಪ್ಪಿಕೊಂಡಿರಬಹುದು ಅದರಲ್ಲೇ ಅವರು ಸಕ್ಸಸ್ಫುಲ್ ಆಗಿರಬಹುದು ದೇ ಮಾರ್ಕೆಟೆಡ್ ದೆಮ್ಸೆಲ್ಫ್ ವೆರಿ ವೆಲ್ ಹೌದು ಅವರಲ್ಲೂ ಒಬ್ಬ ಪಾರ್ಟ್ನರ್ ಇದ್ದರು ನಾನು ಯಾವಾಗ ಜೆಡಿಎಸ್ ನ ಎಕ್ಸಾಂಪಲ್ ಕೊಟ್ಟೆ ಆಮ್ ಆದ್ಮಿ ಪಾರ್ಟಿ ಅಲ್ಲೂ ಒಬ್ಬ ಪಾರ್ಟ್ನರ್ ಇದ್ದರು ಯಾರು ಶಿವಸೇನೆಯವರು ಅದೇ ಅಜೆಂಡಾ ಓಕೆ ಏನು ಅಜೆಂಡಾ ಇತ್ತು ಅವರದು ಹಿಂದುತ್ವದ ಅಜೆಂಡಾ ಅದನ್ನ ನಾವು ಟಾಲರೇಟ್ ಮಾಡಕ ಸಾಧ್ಯ ಇಲ್ಲ ನಮ್ಮ ವೋಟ್ ನ ಡಿವೈಡ್ ಮಾಡತಕ್ಕಂತವರು ಯಾರು ಇರಬಾರದು ಅಂತ ಮುಗಿಸ್ತಕ್ಕಂತ ಕೇಳ್ಸೋಕೆ ಮುಗಿಸಿದ್ರು ಅಂತ ಹೊಡಿಸಿದ್ರು ಓಕೆ ಶಿವಸೇನೆ ಹೊಡೆದು ನಿಮಗೆ ಕೋಮುವಾದಿ ಪಕ್ಷ ಬೇಡ ಬೇಡ ಅಂತ ಅವರ ಜೊತೆ ಸೇರ್ಕೊಂಡು ನೀವು ಸರ್ಕಾರ ಮಾಡ್ತಾ ಮಾಡ್ಕೊಳ್ತೀರಾ ನನ್ನ ಕಾನ್ಸೆಪ್ಟ್ ನ ಯಾರ ಜೊತೆ ಓದಿ ಅಂತ ಹೇಳ್ತಾ ಇಲ್ಲ ಯಾರು ಯಾರು ಬೇಕಾದ್ರೂ ಹೋಗಬಹುದು ನೋಬಡಿ ಇಸ್ ಎ ಫ್ರೆಂಡ್ ನೋಬಡಿ ಇಸ್ ಎನಿಮಿ ಇನ್ ಪಾಲಿಟಿಕ್ಸ್ ಅರ್ಥ ಮಾಡ್ಕೊಳ್ಳಿ ಓಕೆ ಇದು ಇಸ್ ಎ ಫ್ಯಾಕ್ಟ್ ಅಲ್ಲ ಬ್ರದರ್ ಓಕೆ ನಾನು ಏನು ಹೇಳ್ತಾ ಇದೀನಿ ಐಡಿಯಾಲಜಿ ಬಗ್ಗೆ ಮಾತಾಡ್ತಾ ನೀವು ಕಾಶ್ಮೀರಲ್ಲಿ ಪಿಡಿಪಿ ಬಗ್ಗೆ ಮಾತಾಡಬಾರ್ದು ನೀವು ನಾನು ಈಗ ಅದೆಲ್ಲ ಮಾತಾಡ್ತಾನೆ ಇಲ್ಲ ನಾನು ಏನು ಹೇಳ್ದೆ ಐಡಿಯಾಲಜಿಗಳು ಹೇಗೆ ಡಿಸೆಂಟ್ರಲೈಸ್ ಆಗಿರತಕ್ಕಂತದ್ದು ನಾನು ಯಾರ ಬಗ್ಗೆ ಹೋಗಿದ್ದೆ ಅಂತ ಮಾತಾಡಲೇ ಇಲ್ಲ ನಾನು ಈಗ ನಾವು ಜೆಡಿಎಸ್ ಜೊತೆಲಿ ಮೊನ್ನೆ ಹೋಗಿದ್ವಿ ನಾವು ಈ ಸಲ ನಾನು ಬೈತಾ ಇದೇನು ಬೇಡ ಅಂತ ಡಿಂಟ್ ಐ ಸ್ಪೇ ವಿ ಡೋಂಟ್ ನೀಡ್ ಅಂತ ಹೇಳಿಲ್ಲ ನಾನು ಸೋ ಎಲ್ಲೋ ದೂರ ಹೋಗೋದ್ ಬಗ್ಗೆ ಇಲ್ಲೇ ಬರ್ತದೆ ಯಾರು ಬಿಜೆಪಿ ಐಡಿಯಾಲಜಿ ಇತ್ತು ಹಿಂದುತ್ವದ ಬಗ್ಗೆ ಪ್ರತಿಪಾದನೆ ಮಾಡತಕ್ಕಂತ ಶಿವಸೇನೆನ ಕದಂ ಮಾಡಿ ಡಿವೈಡ್ ಮಾಡಿ ಮುಗಿಸ್ಬಿಟ್ರು ಅದನ್ನ ಓಕೆ ಅವರು ಈ ಒಂದರಲ್ಲಿ ಸಕ್ಸಸ್ಫುಲ್ ಆಗಿರೋದು ಏನಂತಂದ್ರೆ ಹಿಂದೂ ಮತಗಳನ್ನ ಕುಡಿಕರಿಸ್ಕೊಳ್ಳೋದ್ರಲ್ಲಿ ಒಂದು ಮುಗಿಸ್ತೀನಿ 30 ಸೆಕೆಂಡ್ ಕುಡಿಕರಿಸ್ಕೊಳ್ಳಿ ಅವ್ರು ಸಕ್ಸಸ್ಫುಲ್ ಆಗಿ ನಂಬರ್ ಗೇಮ್ ಆಡ್ತಾ ಇದ್ದಾರೆ ಆದರೆ ಈ ದೇಶದ ಮತದಾರ ಬಹಳಷ್ಟು ಕೂಡ ಅವಕಾಶಗಳನ್ನು ಕೊಟ್ಟು ನೋಡಾನೆ ಎರಡು ಸಲ ಅವಕಾಶ ಕೊಟ್ಟಿದ್ದಾರೆ ಬೆಲೆ ರೇಖೆ ಅಂತಕ್ಕಂತ 25% ಜನ ವಿರೋಧ ಮಾಡ್ತಾ ಇರತಕ್ಕಂತದ್ದು 17% ಅನ್ಎಂಪ್ಲಾಯ್ಮೆಂಟ್ ಇವ್ರು ಏನಂತಾರೆ ಗೊತ್ತಾ ಅದರ ಜೊತೆ ಜೊತೆಗೆ ನೋಡಿ ಇಲ್ಲಿ ನೋಡಿ ಜನವರಿ 2020 ರಲ್ಲಿ ಮೋದಿ ಆಡಳಿತದ ಕಾರ್ಯವೈಖರಿ ಹೇಗಿದೆ ಉತ್ತಮ ಅಂದರು 68% ಜನ ಕಳಪೆ ಅಂದರು 15% ಜನ ಇದ್ದಾರೆ ಚುನಾವಣೆಗಳಿದೆಯಲ್ಲ 9 ಚುನಾವಣೆಗಳು ರಾಜ್ಯ ಚುನಾವಣೆಗಳು ಬರ್ತದೆ ದಕ್ಷಿಣ ಭಾರತಕ್ಕೆ ಬಂದ್ರೆ ಕರ್ನಾಟಕ ಚುನಾವಣೆ ಬರ್ತದೆ ಅದರ ಪ್ರಭಾವವನ್ನು ನೋಡಿ ನೀವು ಅದು ಅದಲು ಬದಲಾಗತಕ್ಕಂತ ಎಲ್ಲ ವಿಚಾರಗಳು ಇದೆ ಅದಲು ಬದಲಾಗುತ್ತೆ ಅಂತ ಹೇಳ್ತೀರಿ ನೀವು 72 ಇರೋದು 27 ಬರ್ದೇ ಇದ್ರೆ ಕೇಳಿ ನನ್ನ ಯಾಕೆ ಅಂತ ಹೇಳ್ತೀನಿ ಕೇಳಿ ಓಕೆ ಜನ ಇವತ್ತು ಭ್ರಷ್ಟಾಚಾರವನ್ನು ಮೋದಿ ಅವ್ರ ಬಗ್ಗೆ ಹೇಳ್ತಾರೆ ನಾನು ತಿನ್ನೋದಿಲ್ಲ ತಿನ್ನೋಕೆ ಬಿಡೋದಿಲ್ಲ ಅಂತ ಕರ್ನಾಟಕ ರಾಜ್ಯದಲ್ಲಿ ಪ್ರತಿದಿನ ಚರ್ಚೆ ಮಾಡ್ತಾರೆ ಭ್ರಷ್ಟಾಚಾರದ ಬಗ್ಗೆ ಅಪೋಸಿಷನ್ ಚರ್ಚೆ ಮಾಡ್ತಾರೆ ಇವರು ಚರ್ಚೆ ಮಾಡ್ತಾರೆ ನೀವು ಮಾಧ್ಯಮಗಳಂತೂ ಐ ಹ್ಯಾವ್ ಟು ಕಾಂಪ್ಲಿಮೆಂಟ್ ದ ಮೀಡಿಯಾ ಫಾರ್ ದಿಸ್ ಮ್ಯಾಟರ್ ಅದು PSS ಕ್ಯಾಮ್ ಯಾವುದು ಮಾಧ್ಯಮಗಳು ಬಹಳ ದೊಡ್ಡ ಜವಾಬ್ದಾರಿನ ನಿರ್ವಹಿಸಿರ್ಬೇಕಾದ್ರೆ ಅದಕ್ಕೆ ಬಗ್ಗೆ ಉತ್ತರನೇ ಕೊಡಲ್ಲ ಬಂದಾಗ ಅದ್ರ ಸರ್ಕಾರಿ ಪ್ರೋಗ್ರಾಮ್ ಬಂದ್ಬಿಟ್ಟು ನಾನು ಮಾಡ್ಬಿಟ್ಟು ನಾನು ಎಷ್ಟೋ ಜನ ಸೇರಿಸಿ ಅಂತೇಳಿ ಸ್ಕೂಲ್ ಮಕ್ಕಳು ಕರ್ಕೊಂಡು ಹೋಗಿ ಕೂರಿಸ್ಕೊಂಡ್ಬಿಡ್ತಾರೆ ಅಲ್ಲಿ ಯಾವ ಗತಿ ನೀವು ಕೇಂದ್ರದ ಬಗ್ಗೆ ಈ ರೀತಿ ಬಟ್ ಮಾಡೋದಕ್ಕಾಗತ್ತಾ 100% ಹೇಳ್ತಾ ಇದ್ದೀನಿ ಕೇಂದ್ರ ಸರ್ಕಾರ ನಿಮ್ಗೆ ಒಂದು ಮಾತು ಕೇಳ್ತೀನಿ 25 ಜನ ಗೆಲ್ಸಿರ್ತಕ್ಕಂಥ ಈ ಪಾರ್ಟಿ ಕರ್ನಾಟಕಕ್ಕೆ ಅವ್ರು ಕೊಟ್ಟಿರೋ ಒಂದು ಯೋಜನೆ ಬಹಿರಂಗವಾಗಿ ಮಾತಾಡ್ಲಿಕ್ಕೆ ಕೇಳಿ ಬೆಂಗಳೂರು ನಗರ ಹೇಳ್ತೀನಿ ಕೇಳಿ ನಿಮಾನ್ಸ್ ಇರಲಿ ಕೇಳಿ ನಿಮಾನ್ಸ್ ಇರಲಿ ಯೂನಿವರ್ಸಿಟಿಗಳಲ್ಲಿ ಯಾವುದೇ ಕಟ್ಟಿದ್ರು ಕೂಡ ಬೆಂಗಳೂರು ನಗರದಲ್ಲಿ ಅದು ಕಾಂಗ್ರೆಸ್ ಪಕ್ಷ ಕಟ್ಟಿರ್ತದೆ ಇವ್ರದ್ದು ಒಂದು ಯೋಜನೆ ತೋರಿಸ್ಲಿಕ್ಕೆ ಕೇಳಿ ಒಂದು ಲಾಲ್ ಬಾಗ್ ಕಟ್ಟಲಿಕ್ಕೆ ಆಗ್ತದಾ ನಾವು ಕಟ್ಟಿರ್ ನಾವು ಒಂದು ಕಬನ್ ಪಾರ್ಕ್ ನ ಕೇಳಿ ಮಾಡಿರೋರು ನಾವು ನೀವು ಒಂದು IIT ತಗೊಳಕ್ ಮಾಡಿದವರು ನಾವು ನೀವು ನಿಮಾನ್ಸ್ ತಗೊಳ್ಳಿ ಮಾಡಿದವ್ರು ನಾವು ವಿಕ್ಟೋರಿಯಾ ಹಾಸ್ಪಿಟಲ್ ಬೋಯಿಂಗ್ ಹಾಸ್ಪಿಟಲ್ ಮೆಡಿಕಲ್ ಕಾಲೇಜ್ ಅಲ್ಲಿ ಮಾಡಿದವ್ರು ನಾವು ನೀವೇನಾದ್ರೂ ಹೊಸದಾಗಿ ಒಂದು ಮಾಡಿದ್ದೆ ಆದ್ರೆ ನನ್ಗೆ ಹೇಳಿ ಕೇಳಿ ಯಾವುದೇ ಕೆಲಸ ಮಾಡದೇ ಇರುತ್ತೆ ಸಂದರ್ಭದಲ್ಲಿ ನೀವು ಮಾರ್ಕೆಟಿಂಗ್ ಚೆನ್ನಾಗಿ ಮಾಡಿದ್ರಿ ಪೋಲರೈಸೇಷನ್ ಚೆನ್ನಾಗಿ ಮಾಡಿದ್ರಿ ಮಂಗಳೂರಿನ ಒಂದು ಪ್ರಯೋಗಶಾಲೆ ಮಾಡ್ಕೊಂಡ್ರಿ ಮುಸ್ಲಿಂ ಮಾಡಿದ್ರಿ ಪಕ್ಷಗಳು ಮೋದಿ ಅವರಿಗೆ ಎಲ್ಲೆಲ್ಲ ವಿರೋಧ ಮಾಡ್ತಾ ಇತ್ತು ಜನ ಅದೆಲ್ಲ ಅಲ್ಲ ಅಂತ ಹೇಳ್ತಾ ಇದೆ ಇಡೀ ಸಮೀಕ್ಷೆಗಳನ್ನ ನೋಡಿದ್ರೆ ನೀವು ಮೋದಿ ಆಡಳಿತದಲ್ಲಿ ಭ್ರಷ್ಟಾಚಾರ ಕಡಿಮೆ ಆಗಿದೆ ಭ್ರಷ್ಟಾಚಾರದ ಆರೋಪ ಇತ್ತು ಕಡಿಮೆ ಆಗಿದೆ ಅಂತ 53% ಜನ ಹೇಳ್ತಾ ಇದ್ದಾರೆ ಉಚಿತ ಕೊಡುಗೆಗಳನ್ನು ನೀಡಬೇಕಾ ಅಂತ ಕೇಳಿದ್ರೆ 49% ಹೌದು ಅಂತ ಹೇಳ್ತಿದ್ದಾರೆ ಅದು ಆಮ್ ಆದ್ಮಿ ಪಕ್ಷದ ಅಜೆಂಡಾ ಏನಿತ್ತು ಅದಕ್ಕೂ ಹೌದು ಅಂತ ಹೇಳ್ತಾರೆ ಆ ಮಾಡೆಲ್ ಓಕೆ ಅಂತ ಹೇಳ್ತಾರೆ ಸರ್ಕಾರಿ ಶಾಲೆಯಲ್ಲಿ ಕಟ್ಟಿದವರು ಗುಣಮಟ್ಟನ ಇನ್ಕ್ರೀಸ್ ಮಾಡಬೇಕು ಅವತ್ತು ಯಾವ್ದು ಟೆಕ್ನಾಲಜಿ ಇರಲಿಲ್ಲ ಇಲ್ಲ ಮುಗಿಸ್ಬಿಡ್ತೀನಿ ಅವತ್ತು ಟೆಕ್ನಾಲಜಿ ಇರಲಿಲ್ಲ ಇವತ್ತು ಇಂಟರ್ನೆಟ್ ಇದೆ ಅವತ್ತು ಕಂಪ್ಯೂಟರ್ ಇರಲಿಲ್ಲ ಇವತ್ತು ಕಂಪ್ಯೂಟರ್ ಇದೆ ಹಾಗಾಗಿ ಪರಿಸ್ಥಿತಿ ಬದಲಾವಣೆ ಆಗಿರ್ಬೇಕಾದ್ರೆ ವಿ ಶುಡ್ ಇಂಪ್ರೂವ್ ಬಟ್ ಕಾನ್ಸೆಪ್ಟ್ ಹೇಳ್ತೀನಿ ಕೇಳಿ ಶಾಲೆ ಆಗ್ಲಿ ಆಸ್ಪತ್ರೆ ಆಗ್ಲಿ ಕ್ಲಿನಿಕ್ ಆಗ್ಲಿ ಡಿಸೆಂಟ್ರಲೈಸೇಷನ್ ಪವರ್ ಆಗ್ಲಿ ಪಂಚಾಯತ್ ರಾಜ್ ಅಧಿಕಾರ ಕೊಡೋದಾಗ್ಲಿ ಎಲ್ಲರೂ ಮಾಡಿದ್ದು ಕಾಂಗ್ರೆಸ್ ಪಕ್ಷ ಸರ್ ಅಷ್ಟು ವರ್ಷ ಇತ್ತು ಸರ್ ನಿಮ್ ಕೈಯಲ್ಲಿ ಪವರ್ ಇತ್ತು ಮತ್ತೆ ಇನ್ನೇನ್ ಮಾಡ್ತೀರಾ ನೀವು ಒಂದ್ಸಲಿ ಕೊಡ್ಲಿಲ್ಲ ಸರ್ 60 ವರ್ಷ ನೀವ್ ಇದ್ರಿ ಯಾಕೆ 60 ವರ್ಷ ಪ್ರತಿ 5 ವರ್ಷ ಜನ ನಮ್ಗೆ ಮತ ಕೊಟ್ಟಿರ್ತಾರೆ ಸರ್ ಇಂದಿರಾ ಗಾಂಧಿ ಅವ್ರನ್ನ ಕೆಳಗಿಳಿಸಿದ್ರು ಸರ್ ತಿರುಗಿಳಿಸಿದ್ರು ಜನ ಸರ್ ಎಸ್ ಭ್ರಷ್ಟಾಚಾರ ಕಮ್ಮಿ ಆಗಿದೆಯಾ ಅಂತ ಒಂದು ಪ್ರಶ್ನೆ ಕೇಳಿದ್ರು ಎಷ್ಟು ಹೇಳಿದ್ದಾರೆ 51% ಜನ ಹೌದಾ ಅಂತ ಎಷ್ಟು ಮಂದಿ ಅಂತ ಹೇಳಿದ್ದಾರೆ
ಅರ್ಧಕರ್ಧ ಜನ ಒಪ್ಕೊಂತ ಇದ್ರಲ್ವಾ ಭ್ರಷ್ಟಾಚಾರ ಕಮ್ಮಿ ಆಗಿಲ್ಲ ಮೋದಿ ಸರ್ಕಾರದಲ್ಲಿ ಅಂತ ಇಲ್ಲ ಅನ್ನುವರ ಸಂಖ್ಯೆಯಲ್ಲಿ ಗೊತ್ತಿಲ್ಲ ಅನ್ನುವರು ಸೇರ್ಕೊಂಡಿದ್ದಾರೆ ಅಂತ ಫೈನ್ ತೊಂದರೆ ಇಲ್ಲ ಯಾಕಂದ್ರೆ ಭ್ರಷ್ಟಾಚಾರ ಆಗ್ತಾ ಇರೋದಂತ ಎಲ್ಲರಿಗೂ ಗೊತ್ತಿದೆ ಅದೊಂದು ತೊಂದರೆ ಇಲ್ಲ ಇವತ್ತು ಭ್ರಷ್ಟಾಚಾರ ಕಮ್ಮಿ ಆಗಿಲ್ಲ ಇನ್ನೂ ಹೆಚ್ಚು ಮಟ್ಟಕ್ಕಾಗಿದೆ ಇವತ್ತಿನ ಭ್ರಷ್ಟಾಚಾರ ಹೇಗಿದೆ ಗೊತ್ತಾ ಒಂದು ಕಾರ್ಪೊರೇಟ್ ಲೆವೆಲ್ ಅಲ್ಲಿ ಇವತ್ತು ಭ್ರಷ್ಟಾಚಾರ ಆಗುತ್ತೆ ಮೋದಿ ಸರ್ಕಾರದಲ್ಲಿ ಇವತ್ತೊಂದು ಕಾರ್ಪೊರೇಟ್ ಟ್ಯಾಕ್ಸ್ ಅನ್ನ ಕಮ್ಮಿ ಕಟ್ ಮಾಡಿ ಸುಮಾರು 5 ಲಕ್ಷ ಕೋಟಿ ಅಷ್ಟು ದುಡ್ಡನ್ನ ಈ ಒಂದು ಕ್ರೋನಿ ಕ್ಯಾಪಿಟಲಿಸ್ಟ್ ಅದಾನಿ ಇರ್ಬೋದು ಅಂಬಾನಿ ಇವ್ರಿಗೆಲ್ಲ ಹೆಲ್ಪ್ ಆಗುತ್ತಾರೆ ಮಾಡಿದ್ರು 10 ಲಕ್ಷ ಸರ್ ಅದು ಟೋಟಲ್ 10 ಲಕ್ಷ ಕ್ರೋರು ಬ್ಯಾಂಕ್ ಲೋನ್ ಬ್ಯಾಂಕ್ ಲೋನ್ ಗಳನ್ನ ಮಾಫಿ ಮಾಡಿರೋದು ನನ್ನ ಹತ್ರ ನೋಡಿ ಎಲ್ಲಾನು ಇದೆ ಮಾಫಿ ಯಾರ್ಯಾರ ಟೈಮ್ ಅಲ್ಲಿ ಎಷ್ಟೆಷ್ಟು ಮಾಡಿದ್ರು ಎಂಪಿಎ ಯಾರ್ಯಾರ ಟೈಮ್ ಅಲ್ಲಿ ಎಷ್ಟೆಷ್ಟು ಆಗಿತ್ತು ಲಾಸ್ಟ್ ಇಂಕ್ರೀಸ್ ಆಗಿದೆ ಮೋದಿ ಸರ್ ಕಡಿಮೆ ಆಗಿದೆ ಐ ಹ್ಯಾವ್ ಎವ್ರಿಥಿಂಗ್ ಅಲ್ಲ ಮೋದಿ ಸರ್ಕಾರ ಅದಾನಿ ಅಂಬಾನಿ ಇವತ್ತಿನ ಇರಲಿಲ್ಲ ಅವರು ಅದಾನಿ ಯಾವಾಗಿದ್ರು ಮೋದಿ ಅವರು ಬರಕ್ಕಿಂತ ಮುಂಚೆ ಅದಾನಿ ಹೆಸರು ನೀವು 10 ಮಂದಿ ಹತ್ರ ಹೇಳ್ತೀರಿ ನಮಗೆ ನೋಡ್ಬಿಡಣ 1970 ಅಲ್ಲಿ ಫಸ್ಟ್ ಆಫ್ ಆಲ್ 1970 ಅಲ್ಲಿ ಅವರೇ ಹೇಳ್ತಾರೆ ಅವರು ಮೊನ್ನೆ ಒಂದು ಕೊಟ್ಟಿರೋ ಇಂಟರ್ವ್ಯೂ ನೀನು ಕೇಳಿರ್ತೀನೋ ನನಗೆ ಗೊತ್ತಿಲ್ಲ ಆವಾಗಿದ್ದಂತ ಕಾಂಗ್ರೆಸ್ ಗವರ್ನಮೆಂಟ್ ಗುಜರಾತ್ ನಲ್ಲಿ ಇದ್ದಂತ ಕಾಂಗ್ರೆಸ್ ಗವರ್ನಮೆಂಟ್ ಅವರ ಇದಕ್ಕೆ ಹೆಲ್ಪ್ ಮಾಡಿದ್ರು 91 ಅಲ್ಲಿ ಲಿಬರಲೈಸೇಷನ್ ಇನ್ನೂ ಹೆಲ್ಪ್ ಮಾಡಿದ್ರು ನಾನು ಹೇಳ್ತಿರೋದು ಇಲ್ಲ ಇಲ್ಲ ನಾನು ಹೇಳ್ತಾರೆ ನೀವು ಅರ್ಥ ಮಾಡ್ಕೊಂತ ಇಲ್ಲ 2014 ಕ್ಕಿಂತ ಮುಂಚೆ ಅದಾನಿ ಅವರು ಎಲ್ಲಿದ್ರು ಓಕೆ ಇವತ್ತು ಅದಾನಿ ಅವರು ಇವತ್ತು ಶ್ರೀ ಇಡೀ ಪ್ರಪಂಚದ ಎರಡನೇ ಅಥವಾ ಮೂರನೇ ಶ್ರೀಮಂತರ ಪಟ್ಟಿಗೆ ಇವತ್ತು ಹೋಗಿದ್ದಾರೆ ಐವತ್ತು ವರ್ಷಗಳ ಇತಿಹಾಸದಲ್ಲಿ ಹೈಯೆಸ್ಟ್ ಅನ್ಎಂಪ್ಲಾಯ್ಮೆಂಟ್ ರೇಟ್ ಇವಾಗಲೇ ಇರೋದು ಪೆಟ್ರೋಲ್ ಕೊಡ್ತೀನಿ ಕೇಳ್ಬೇಕು ಸರ್ ನೋಡಿ 2004 ಅಲ್ಲಿ 24-36 ರೂಪಾಯಿ ಪೆಟ್ರೋಲ್ ರೇಟ್ 2004 ಒಂದೇ ಒಂದು ಉತ್ತರ ಕೊಡ್ತೀನಿ ಕೇಳಿ ನಾವು ಯಾವತ್ತು ಕ್ರೂಡ್ ಆಯಿಲ್ ಬೆಲೆ ಇಂಟರ್ನ್ಯಾಷನಲ್ ಮಾರ್ಕೆಟ್ಗೆ ಅನುಗುಣವಾಗಿರ್ತದೆ ಅಂತ ಎಲ್ಲರೂ ಗೊತ್ತಿರ್ತಕ್ಕಂಥ ವಿಚಾರ ಇರಬೇಕಾದ್ರೆ ಮನಮೋಹನ್ ಸಿಂಗ್ ಇದ್ದಾಗ ಹೈಯೆಸ್ಟ್ ಕ್ರೂಡ್ ಆಯಿಲ್ ಬೆಲೆ ಹೈಯೆಸ್ಟ್ ಇತ್ತು ನಾವು ಎಷ್ಟು ಇಟ್ಟಿದ್ವಿ 56 ರೂಪಾಯಿ ಪೆಟ್ರೋಲ್ ಇಟ್ಟಿದ್ವಿ ಓಕೆ ಇವ್ರೇನ್ ಮಾಡಿದ್ರು ಇವ್ರು ಬಂದಾಗ ಎಲ್ಲಿ ಬಂದಿತ್ತು ಅಂತಂದ್ರೆ 15 ರೂಪಾಯಿ $ ಬಂದಾಗ ನಾವು 85 ರೂಪಾಯಿ ಪೆಟ್ರೋಲ್ ಕೊಡ್ತಾ ಇದ್ವಿ ಇವತ್ತು 102 ರೂಪಾಯಿ ಆಗಿದೆಯಲ್ಲ ನಿಮ್ಗೆ ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಆಗದೆ ನಿಮ್ಗೆ ಇಂಟರ್ನ್ಯಾಷನಲ್ ಕ್ರೂಡ್ ಆಯಿಲ್ ಬೆಲೆ ಕಡಿಮೆ ಆಗದೆ ನೀವು ಇವ್ ಯಾಕೆ ಬೆನಿಫಿಟ್ ಕೊಡ್ತಾ ಇಲ್ಲ ಜನಗಳಿಗೆ ಅದನ್ನ ಅವ್ರು ಹೇಳ್ತಾ ಇದಾರೆ ನಾವು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಗೆ 34.5% ಇನ್ಕ್ರೀಸ್ ಮಾಡಿದ್ದೀವಿ ಆಯ್ತು ಇಷ್ಟೆಲ್ಲ ಟ್ರಾನ್ಸ್ಫರ್ ಮಹೇಶ್ ಅವರು ಇದಾರೆ ನಿಮಗೆ ಅಲ್ಲ ಅವರೇ ಉತ್ತರ ಕೊಡ್ತಾರೆ ಅವರು ಉತ್ತರ ಕೊಡ್ತಾರೆ ಮಹೇಶ್ ಅವರೇ ಸರ್ ನಮಸ್ತೆ ಮಹೇಶ್ ಸರ್ ನಮಸ್ತೆ ನಮಸ್ತೆ ಸರ್ ಒಂದು ಮೋದಿಯವರ ಬಗ್ಗೆ ಮೋದಿಯವರ ಬಗ್ಗೆ ಬಂದಿರುವಂತಹ ಸಮೀಕ್ಷೆ ಎಲ್ಲಾ ರಂಗದಲ್ಲೂ ಕೂಡ ಅದು ಇನ್ಕ್ರೀಸ್ ಆಗಿದೆ ಅಂತ ಇನ್ನೊಂದು ಕಡೆ ಹೇಳ್ತಾ ಇದ್ದಾರೆ ಇದು ಕರ್ನಾಟಕದಲ್ಲಿ ಸಾಧ್ಯ ಇಲ್ಲ ಕರ್ನಾಟಕದ ಪರಿಸ್ಥಿತಿಯೇ ಬೇರೆ ಅವರ ಸಮಸ್ಯೆಗಳು ಅವರ ವಿರುದ್ಧ ಇರುವಂತಹ ಆರೋಪಗಳು ಸಾಕಷ್ಟು ಇದಾವೆ ತಾವೇನು ಹೇಳ್ತೀರಿ ಸರ್ ಇಡೀ ಜಗತ್ತು ವಿಸ್ಮಯ ಪಡೋ ರೀತಿಯ ಒಳಗಡೆ ಒಂದು ಭಾರತದ ಒಟ್ಟು ವಿಕಾಸ ನಡೆದಿರ್ತಕ್ಕಂಥದ್ದು ಓಕೆ ನಾನು ನಮ್ಮ ಸ್ನೇಹಿತರು ಮಾತನ್ನ ಕೇಳಿಸ್ಕೊಂಡೆ ಈಗ ನನಗೆ ಆಶ್ಚರ್ಯ ಆಗಿದೆ ಏನಂತಂತಂದ್ರೆ ಜಗತ್ತಿನಲ್ಲಿ ನಡೀತಾ ಇರ್ತಕ್ಕಂತ ಬೆಳವಣಿಗೆ ಬಗ್ಗೆ ನಮ್ಮ ಸ್ನೇಹಿತರುಗಳಿಗೆ ಇಷ್ಟು ಅರಿವಿಲ್ಲ ಅಂತಕ್ಕಂಥದ್ದು ಕೇಳಿ ನನಗೆ ಬಹಳ ಬೇಸರ ಆಯ್ತು ನನಗೆ ಓಕೆ ಇವತ್ತು ಯಾಕೆ ಮೋದಿಯವರು ಇಡೀ ಜಗತ್ತು ಮತ್ತೆ ಇಡೀ ಜನ ಇವತ್ತು ಮನ್ನಣೆ ಕೊಡ್ತಾರೆ ಅಂತಂತಂದ್ರೆ ಕನ್ನಡದಲ್ಲಿ ಒಂದು ಮಾತಿದೆ ಓಕೆ ತೋಡಿದ ಬಾವಿಗೆ ಜಲವೇ ಸಾಕ್ಷಿ ಮಾಡಿದ ಕಾರ್ಯಕ್ಕೆ ಜನವೇ ಸಾಕ್ಷಿ ಅಂತೇಳಿ ಇವತ್ತೇನು ಇವತ್ತು ಒಪಿನಿಯನ್ ಪೋಲ್ ಜನ ಮೋದಿ ಅವರನ್ನ ಇಡೀ 68% ಭಾರತದೊಳಗಡೆ ಮಾಡಿದ್ರೆ ಜಗತ್ತಿನ ಒಳಗಡೆ ಮೋದಿ ಅವರನ್ನ 74%ಗೆ ಮಾಡಿರ್ತಕ್ಕಂಥದ್ದು ಅದು ಏಕಾಏಕಿ ಏನೋ ಮ್ಯಾಜಿಕ್ ಮಾಡಿರ್ತಕ್ಕಂಥದ್ದು ಫಿಗರು ಅಲ್ಲ ಏನೂ ಅಲ್ಲ ಓಕೆ ಕಳೆದ 8 ವರ್ಷಗಳ ಕಾಲ ಅಹರ್ನಶಿ ಆಗಿ ದುಡಿದಿರ್ತಕ್ಕಂಥ ಒಬ್ಬ ದ್ರಾಷ್ಟಾರ ತನ್ನ ದೇಶವನ್ನ ಜಗತ್ತಿನ ಈ ಸಂಕಷ್ಟದ ಮಧ್ಯದಲ್ಲಿ ಪಾರ್ ಮಾಡಿ ತನ್ನ ಒಳ್ಳೆ ಆಡಳಿತದ ಮುಖಾಂತರ ಒಂದು ಪ್ರಾಮಾಣಿಕವಾದಂತಹ ಪಾರದರ್ಶಕ ಆಡಳಿತದ ಮುಖಾಂತರ ಈ ದೇಶಕ್ಕೆ ಒಂದು
ದೊಡ್ಡದಾದಂಥ ಒಂದು ಎತ್ತರಕ್ಕೆ ತೆಗೆದುಕೊಂಡು ಹೋಗುವಂಥ ಪ್ರಯತ್ನವನ್ನು ಮಾಡಿದ್ದು. ಓಕೆ, ನಮ್ಮ ಸ್ನೇಹಿತರಿಗೆ ಮಾತನಾಡ್ತಾ ಇದ್ರು, ಪೆಟ್ರೋಲ್ ಬಗ್ಗೆ ಬಿಕ್ಕಿದ್ದೆಲ್ಲ ಕ್ರೂಡ್ ಆಯಿಲ್ಸ್ ಬಗ್ಗೆ ಮಾಡ್ತಾ ಇದ್ರಿ, ಬ್ರಂಟ್ ಆಯಿಲ್ ಬಗ್ಗೆ ಮಾತಾಡ್ತಾ ಇದ್ರಿ. ನಾನು ಕೇಳ್ತೀನಿ ನಾಗರಾಜ್ ಯಾದವ್ ಅವ್ರಿಗೆ, ತಾವು ಪೆಟ್ರೋಲ್ ಬಾಂಡ್ ಅಂತೇಳಿ ಸುಮಾರು 2.5 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದ್ರಲ್ಲ, 2.5 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದ್ರಲ್ಲ, ಆ 2.5 ಕೋಟಿ ಲಕ್ಷ ಸಾಲ ಮಾಡಿದ್ದು ಅದರನ್ನ ತೀರಿಸಿದವ್ರು ಯಾರು ಅಂತ ಸ್ವಲ್ಪ ಕೇಳಿ. ಆಯ್ತು ಮಾನ್ಯ ಮಹೇಶ್ವರೇ, ನಿಮ್ಗೆ ಸ್ವಾಗತ. ನಮ್ಮ ಸ್ನೇಹಿತ ನೀನು, ನೇರ ಉತ್ತರ ಕೊಡ್ತೇನೆ. ಇವತ್ತು ನಮ್ಮ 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 ದೇಶದಲ್ಲಿ ಅವ್ರು ಕಲೆಕ್ಟ್ ಮಾಡಿರ್ತಕ್ಕಂಥದ್ದು, ಪೆಟ್ರೋಲ್ ಮೇಲೆ ಕಲೆಕ್ಟ್ ಮಾಡಿರ್ತಕ್ಕಂಥದ್ದು 26 ಲಕ್ಷ ಕೋಟಿ ರೂಪಾಯಿಗಳ ಟ್ಯಾಕ್ಸ್ ಕಲೆಕ್ಟ್ ಮಾಡಿದ್ದಾರೆ. 26 ಲಕ್ಷ ಕೋಟಿ ಕಲೆಕ್ಟ್ ಮಾಡಿ ನಾವು ಆಯಿಲ್ ಬಾಂಡ್ ತಗೊಂಡು ನಾವು ಇಲ್ಲಿ ಅಭಿವೃದ್ಧಿಗೊಳಿಸಬೇಕು ಅಂತ ಕೆಲಸ ಮಾಡಿದ್ವಿ. ಆಮೇಲೆ ಸಬ್ಸಿಡಿ ಕೊಟ್ಟಿವಿ ನಾವು ಡಿಸಿಗೆ. ಯಾಕೆ ಅಂತಂದ್ರೆ ನಾವು ಇರ್ತಕ್ಕಂಥ ರೈತರಿಗೆ, ಅವ್ರಿಗೆ ಅವ್ರ ಡೀಸೆಲ್ ಪಂಪ್ಗಳಿಗೆ ಮತ್ತೆ ಅವ್ರ ಟ್ರ್ಯಾಕ್ಟರ್ಗಳಿಗೆ ಹೆಲ್ಪ್ ಆಗಬೇಕು ಅಂತೇಳಿ ನಾವು ಸಬ್ಸಿಡಿಗಳು ಕೊಟ್ಟಿವಿ. ಇವ್ರೇನ್ ಮಾಡಿದ್ರು ಗೊತ್ತಾ, ಸಬ್ಸಿಡಿ ಎಲ್ಲ ಕಿತ್ತಾಕಿದ್ರು, ಟ್ಯಾಕ್ಸ್ ಇನ್ಕ್ರೀಸ್ ಮಾಡಿದ್ರು, 26 ಲಕ್ಷಕ್ಕಿಂತ ಹೆಚ್ಚು ಕಲೆಕ್ಟ್ ಮಾಡಿದ್ರು. ಇಲ್ಲಿ ಬಂದು ಹೇಳ್ತಾರೆ 2.5 ಲಕ್ಷ ಬಾಂಡ್ ಮಾಡಿದ್ರಲ್ಲ ಅಂತಾರೆ. 2.5 ಲಕ್ಷ ಹೋದ್ರೆ ಮಿಕ್ಕಿದ್ ಎಲ್ರಿ ಹೋಯ್ತು, ಎಲ್ಲೋಯ್ತು. ನೀವು ಇಷ್ಟೆಲ್ಲ ಮಾತಾಡ್ತೀರಲ್ಲ, ಕ್ಯಾಪಿಟಲ್ ನಿಮ್ ತರ ಯಾವ್ದೋ ಶೋಕಿಗೋಸ್ಕರ ಇದೆಲ್ಲ 10 ಲಕ್ಷ ರೂಪಾಯಿ ಕೊಟ್ರಿ ಯಾವತ್ತು ಮನಮೋಹನ್ ಸಿಂಗ್ ಶೋಕಿಲಾಲ್ ಯಾರಾದಿದ್ರೆ ನಿಮ್ಮ ಪಕ್ಷದ ನಾಯಕ. ನೀವು ಆರೋಪ ಮಾಡಬಹುದು, ಜನ ಹೇಳ್ತಿಲ್ಲ. ಮೋದಿ ಅವರು ಮಾಡಿರ್ತಕ್ಕಂಥ ರಿಸಲ್ಟ್ 17 ಸೀಟ್ ಬಂದ ಗೊತ್ತಾಗ್ತದೆ. ಹೇಳ್ತಾ ಇದ್ರಿ ಗುಜರಾತ್ ಅಲ್ಲಿ ಬಂದ ಹಿಂಗಿಲ್ಲ ಅಂದ್ರೆ ಗುಜರಾತ್ ಅಲ್ಲಿ ಏನಾಯ್ತು ಹೇಳ್ತೀನಿ ಕೇಳಿ. ಇದು ಕಾಂಗ್ರೆಸ್ ಮಾಡಿದ ಸರ್ವೆ ಅಲ್ಲ. ಓಕೆ, ಕಾಂಗ್ರೆಸ್ ಸರ್ವೆ ಪ್ರಕಾರ ಕರ್ನಾಟಕದಲ್ಲಿ ಇವ್ರು ಹೇಳದಂಗೆ ಬಹಳ 8 ವರ್ಷಗಳ ಆಡಳಿತ ನಡೆಸಿರ್ಬೇಕಾದ್ರೆ ನರೇಂದ್ರ ಮೋದಿ ಅವರು ಕರ್ನಾಟಕದಲ್ಲಿ ಕಾಂಗ್ರೆಸ್ ಯಾಕೆ 17 ಸೀಟ್ ತೋರ್ತಾ ಇದ್ದಾರೆ? ಶಿವಕುಮಾರ್ ಸರ್ ಇದಾರೆ, ಹಿರಿಯ ಪತ್ರಕರ್ತ ಜಾಯ್ನ್ ಆಗ್ತಾ ಇದಾರೆ. ಸರ್ ನಮಸ್ತೆ. ಸರ್, ಮೋದಿ ಅವರು ಆಡಳಿತಕ್ಕೆ ಬಂದು 9 ವರ್ಷ ಆಯಿತು ಕೇಂದ್ರದಲ್ಲಿ, ಈಗಲೂ ಕೂಡ ಅವರ ವರ್ಚಸ್ಸು ಕುಗ್ಗಿಲ್ಲ ಅಂತ ಹಿಗ್ಗಿದೆ ಅದರ ಬದಲಾಗಿ. ಜೊತೆಗೆ ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಕೇಳಿದ್ದಾರೆ. ಈ ಒಂದು ಸಮೀಕ್ಷೆಯನ್ನು ನೀವು ಕೂಡ ಓದ್ಕೊಂಡಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ತಮಗೇನು ಅನಿಸುತ್ತೆ ಸರ್, ಹೇಗೆ ವಿಶ್ಲೇಷಣೆ ಮಾಡ್ತೀರಿ ಈ ಸಮೀಕ್ಷೆಯನ್ನು? ನರೇಂದ್ರ ಮೋದಿಯವರ ಪಾಪ್ಯುಲಾರಿಟಿ ಇನ್ಕ್ರೀಸ್ ಆಗಿದೆ 67% ಅಂತ ಅಂದ್ಬಿಟ್ಟು ನಾವು ನೋಡ್ತಾ ಇದೀವಿ. ಆದ್ರೆ ಈ ಸರ್ವೆ ಸ್ಯಾಂಪಲ್ ನಾನು ನೋಡಿದೆ, 140,000 ಜನ ಹತ್ರ ಮಾತಾಡಿದ್ದಾರೆ. ಡಿಫ್ರೆಂಟ್ ಸ್ಟೇಟ್, ಜೆಂಡರ್, ಕ್ಯಾಟಗರಿ ಇದೆಲ್ಲ ನೋಡಿ ಮಾತಾಡಿದ್ದಾರೆ. ಬಟ್ ನಮ್ ಜ್ಞಾಪಕ ಇರಲಿ, ನಮ್ ದೇಶದಲ್ಲಿ 91 ಕೋಟಿಯಷ್ಟು ಜನ ವೋಟರ್ಸ್ ಇರೋದು ಇವತ್ತು ಎಲೆಕ್ಟ್ರೇಟ್. ಒಂದು ಸಣ್ಣ ಸ್ಯಾಂಪಲ್ ನ ಇಟ್ಕೊಂಡ್ಬಿಟ್ಟು ನಾವು ಅದನ್ನ ಇದನ್ನ ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ. ಅಂದ್ರೆ ಇದಕ್ಕಿನ್ನೂ ಒಂದು ದೊಡ್ಡ ಸ್ಯಾಂಪಲ್ ಅಲ್ಲಿ ಜಾಸ್ತಿ ಇರೋದು ಅಂತ. ಹೌದೌದು. ಆಮೇಲೆ ಎರಡನೇದಾಗಿ ಈಗ 67% ನರೇಂದ್ರ ಮೋದಿ ಅವರ ಪಾಪ್ಯುಲಾರಿಟಿ ಅಂತ ನಾನು ನೋಡ್ತಾ ಇದ್ದೆ. ಅದನ್ನ ಈ ಒಂದು 6-7 ತಿಂಗಳಿಂದ ಒಂದ್ 4 ತಿಂಗಳಿಂದ ಮತ್ತೆ ಜಾಸ್ತಿ ಆಗಿದೆ ಅನ್ನೋದನ್ನು ಅಬ್ಸರ್ವ್ ಮಾಡಿದ್ವಿ ನಾವು. ನೋ ಡೌಟ್. ಯಾಕಂತಂದ್ರೆ ಇದು ಇನ್ನು 1.5 ವರ್ಷ ಈ ಲೋಕಸಭೆ ಎಲೆಕ್ಷನ್ಸ್ ಇದೆ. ಇವತ್ತು 9 ರಾಜ್ಯಗಳಲ್ಲಿ ಚುನಾವಣೆಗೆ ಹೋಗ್ಬೇಕಾಗಿರೋ ವರ್ಷ ಇದು. ಆದ್ರೆ ಒಂದು ತಿಳ್ಕೊಬೇಕು, ಇವತ್ತು ಅಪೋಸಿಷನ್ ಅಲ್ಲಿ ಯಾರು ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅನ್ನೋದನ್ನ ಇನ್ನೂ ಫೈನಲೈಸ್ ಆಗಿಲ್ಲ. ಈಗಾಗಲೇ ಏನಾಗಿದೆ, ಈ ಕ್ರಿಸ್ಟಲೈಸ್ ಫಾರ್ಮ್ ಗೆ ಬರ್ಬೇಕಾಗಿತ್ತು. ಇನ್ನೂ ಒಂದು 6-8 ತಿಂಗಳು ಆದ್ಮೇಲೆ ಈ ತರದ ಒಂದು ಸರ್ವೆ ಅಲ್ಲಿ ಎಲೆಕ್ಷನ್ ನಿಯರ್ಸ್ ಅಪೋಸಿಷನ್ ಯೂನಿಟಿ ಆದಾಗ ಇದು ಚೇಂಜ್ ಆಗ್ತಾ ಹೋಗುತ್ತೆ. ಇದೇ ಟ್ರೆಂಡ್ ಇರೋದಿಲ್ಲ. ಒಂದ್ ಕಡೆ ಇವತ್ತು ಏನು KCR ಏನಿದ್ದಾರೆ, ಅವರು ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿ ಇವತ್ತು ನಾನ್ ಕಾಂಗ್ರೆಸ್ ಪಾರ್ಟೀಸ್ ನ ಇನ್ವೈಟ್ ಮಾಡಿ ಡಿಸ್ಕಷನ್ ಮಾಡ್ತಾ ಇದ್ರೆ, ಅಲ್ಲಿ ನೋಡಿದ್ರೆ 3-4 ಪೊಲಿಟಿಕಲ್ ಪಾರ್ಟೀಸ್ ಹೋಗಿದಾವೆ, ಡಿಸ್ಕಷನ್ ಆಗ್ತಾ ಇದೆ. ಇನ್ನೊಂದ್ ಕಡೆ ಆಮ್ ಆದ್ಮಿ TMC
ಅಂತ ಪೊಲಿಟಿಕಲ್ ಪಾರ್ಟೀಸ್ ಕಾಂಗ್ರೆಸ್ ಜೊತೆ ಬರಕ್ ರೆಡಿ ಇಲ್ಲ. ಓಕೆ, ಇನ್ನು ಇನ್ನೊಂದ್ ಕಡೆಗೆ ಕಾಂಗ್ರೆಸ್ನವರು ಭಾರತ್ ಜೋಡೋ ಮಾಡ್ತಾ ಇರೋದ್ರಿಂದ ಒಂದು ಹೈ ಮೊರಲ್ ಇಟ್ಕೊಂಡು ನಾವು ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಅವರು ಇವತ್ತು ಕಾಂಗ್ರೆಸ್ ಈಸ್ ಆಲ್ಸೋ ವೆರಿ ಕಾನ್ಫಿಡೆಂಟ್ ನಾವು ನ್ಯಾಷನಲ್ ಲೆವೆಲ್ ಅಲ್ಲಿ ವಿ ಶುಡ್ ಕಮ್ ಬ್ಯಾಕ್ ಅಂತ. ಅಂದ್ರೆ ಈ ಅಪೋಸಿಷನ್ ಬ್ಲಾಂಕ್ ಏನಿತ್ತು, ಈ ಅಪೋಸಿಷನ್ ಫೇಸ್ ಇಲ್ದೆ ಹೋಗಿರೋದ್ರಿಂದ ಮತ್ತೆ ಕಾಂಗ್ರೆಸ್ ಒಂದು ನ್ಯಾಷನಲ್ ಸ್ಟ್ರೀಮ್ ಆಗಿ ಎಲ್ಲಾ ಪೊಲಿಟಿಕಲ್ ಪಾರ್ಟೀಸ್ನ ತಗೊಂಡ್ ಹೋಗಿದ್ರೆ ಮೋಸ್ಟ್ಲಿ ಈ ಚಿತ್ರಣ ಇರ್ತಾ ಇರ್ಲಿಲ್ಲ. ಈ ಕಾಂಗ್ರೆಸ್ ಇದನ್ನ ತಗೊಂಡ್ ಹೋಗದೆ ಇರೋದ್ರ ಅಡ್ವಾಂಟೇಜ್ ಇವತ್ತು ಬಿಜೆಪಿಗೆ ಆಗ್ತಾ ಇದೆ. ಅಕಸ್ಮಾತ್ ಏನಾದ್ರು ನಾನ್ ಬಿಜೆಪಿ ಪಾರ್ಟೀಸ್ ಏನಿದಾವೆ ಅವೆಲ್ಲ ಕಾಂಗ್ರೆಸ್ ಜೊತೆ ಅಲೈನ್ ಆದ್ರೆ 1977 ಅಲ್ಲಿ ಆದ ನಂತರ ಏನಾದ್ರೂ 2024 ಅಲ್ಲಿ ಆದ್ರೆ ಟೋಟಲ್ ಪಿಕ್ಚರ್ ಚೇಂಜ್ ಆಗ್ಬೋದು. ಅಂದ್ರೆ ಇವತ್ತು ನರೇಂದ್ರ ಮೋದಿ ಅವರು ಏನು ಅವರ ಇಮೇಜ್ ನ ಮೇಂಟೈನ್ ಮಾಡೋದಕ್ಕಾಗ್ಲಿ ಇಲ್ಲಾಂದ್ರೆ ಒಂದು ಸರ್ಕಾರ ಕೊಟ್ಟು ಒಂದು ಕ್ಲೀನ್ ಗವರ್ನೆನ್ಸ್ ಕೊಟ್ಟಿರೋದ್ರಿಂದ ಸಹಜವಾಗಿ ಜನ ಇವತ್ತು ಈ ಕಡೆ ನೋಡ್ತಾ ಇದಾರೆ. ಅಂದ್ರೆ ಇದೇ ತರ ನೀವು ನೋಡಿ 2004 ಅಲ್ಲಿ ಯಾವಾಗ ವಾಜಪೇಯಿ ಅವರು ಇದ್ರು 10 ವರ್ಷಗಳ ಕಾಲ ಇದೇ ತರದ ಒಂದು 9 ವರ್ಷ ಅದೇ ಟ್ರ್ಯಾಪ್ ಇತ್ತು. ಏನು ಏನು ಗವರ್ನಮೆಂಟ್ ಶೈನಿಂಗ್ ಅಂತ ಅನ್ಬಿಟ್ಟು ಒಂದು ಪ್ರೋಗ್ರಾಮ್ ತಗೊಂಡ್ಬಂದು ಪ್ರಮೋದ್ ಮಹಾಜನ್ ಇಂಡಿಯಾ ಶೈನಿಂಗ್ ಅಂತ ಅನ್ಬಿಟ್ಟು ಈ ಪ್ರಮೋದ್ ಮಹಾಜನ್ ಅವರು ಬಂದು ಬಹಳಷ್ಟು ಕಾರ್ಯಕ್ರಮಗಳು ಮಾಡಿ ಅವತ್ತು ಪುಟಗಟ್ಟಲೆ ಅಡ್ವರ್ಟೈಸ್ಮೆಂಟ್ ಕೊಟ್ರು. ಆದ್ರೆ ಯಾಕೆ ಯು ಪಿ ಎ ಬಂತು ಅಂದ್ರೆ ಈ ಟ್ರೆಂಡ್ಸ್ ಇಂಡಿಯಾದಲ್ಲಿ ಡೆಮಾಕ್ರಸಿ ಬಿಟ್ಟಿನದು ಪ್ರಜಾಪ್ರಭುತ್ವದಲ್ಲಿ ಇಂಡಿಯಾದಲ್ಲಿ ಎಷ್ಟು ವೈಬ್ರೆಂಟ್ ಇದೆ ಅಂತಂದ್ರೆ ಇವತ್ತು ಈ ತರದ ಒಂದು ಟ್ರೆಂಡ್ ನ ಓವರ್ ನೈಟ್ ಚೇಂಜ್ ಆಗುವಂತದ್ದು. ಮತ್ತೆ ಮಾತಾಡ್ತೀನಿ ಈ ಸರ್ಕಾರಕ್ಕೆ ಜೊತೆಗೆ ಮೋದಿ ಅವರಿಗೆ ಈ ಅವರ ಏನು ಹೆಸರಿದೆ ಜೊತೆಗೆ ಅವ್ರಿಗೆ ಮಾಡಿದಂಥ ಕೆಲಸಗಳಿದೆ ಅದು ಹಾಗೆ ಮುಂದುವರ್ಕೊಂಡು ಬರೋದಕ್ಕೆ ಕಾರಣಗಳು ಏನು ಅಂತ ಹೇಳಿದಾಗ ಅಪೋಸಿಷನ್ ಅಷ್ಟು ಗಟ್ಟಿಯಾಗಿಲ್ಲದೆ ಇರೋದು ಅಂತೇಳಿ ಶಿವಕುಮಾರ್ ಅವರು ಹೇಳ್ತಾ ಇದ್ರು. ಮಹೇಶ್ ಅವರೇ, ಅಪೋಸಿಷನ್ ಗಟ್ಟಿಯಾಗಿಲ್ಲ, ಅದರ ಲಾಭ ಏನಿದೆ ಅದು ನೀವು ಪಡೆದುಕೊಳ್ತಾ ಇದ್ದೀರಾ. ಒಂದು, ಎರಡನೇದು ಕರ್ನಾಟಕದಲ್ಲಿ ಈ ರೀತಿ ಆಗೋದಿಲ್ಲ ಅಂತ ಕರ್ನಾಟಕದಲ್ಲಿ ಒಂದು ವೇಳೆ ಈ ಹಿಂದೆ ಇದ್ದಂಥ ಆ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನ ಇಬ್ಬರ ಗಠಬಂಧನ ಇರ್ಬೋದು ಈ ಹಿಂದೆ ಇದ್ದಂಥದ್ದು ಅದೇ ಮುಂದುವರ್ಕೊಂಡು ಬಂದರೆ 17 ಸೀಟ್ ಅವರೇ ಗೆಲ್ತಾರೆ ಅಂತ, 25 ಇರೋದಿಲ್ಲ ನಿಮ್ಮದು. ನೋಡಿ ಒಂದು ಮಾತು ಹೇಳ್ತೀನಿ ಕೇಳಿ. ಎಸ್, ಒಂದು ಸುಮಾರು ಒಂದು 15-20 ವರ್ಷದಿಂದ ಈ ದೇಶದೊಳಗಡೆ ಒಂದು ಪದವನ್ನ ಸೆಫಾಲಜಿಸ್ಟ್ಗಳೆಲ್ಲ ಯೂಸ್ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ ಆಂಟಿ ಇನ್ಕಂಬೆನ್ಸಿ ಅಂತ ಪದವನ್ನ ಯೂಸ್ ಮಾಡ್ತಾರೆ ರಾಜಕೀಯದಲ್ಲಿ. ಓಕೆ, ಮೊದಲನೇ ಬಾರಿ ಈ ದೇಶದೊಳಗಡೆ ಆಂಟಿ ಇನ್ಕಂಬೆನ್ಸಿ ಅಂತಕ್ಕಂತ ಪದವನ್ನ ತೆಗೆದಾಕ್ಬಿಟ್ಟು ಪ್ರೋ ಇನ್ಕಂಬೆನ್ಸಿ ಅಂತೇಳಿ ಈಗ ನೀವು ಸರ್ವೆ ರಿಪೋರ್ಟ್ಗಳೆಲ್ಲ ನೋಡ್ತಾ ಇದೀವಿ. ಸ್ಯಾಂಪಲ್ ಅದು ಎಷ್ಟು ಬೇಕಾದ್ರೂ, ಈಗ ನಮ್ಮ ಶಿವಕುಮಾರ್ ಹೇಳ್ದಂಗೆ ಸ್ಯಾಂಪಲ್ಸ್ ಬರೀ 1.5 ಲಕ್ಷ ಇದೆ, 1.25 ಕೋಟಿ ಈ ತರದೆಲ್ಲ ವಿಷಯಗಳನ್ನ ಅವ್ರು ಹೇಳಿದ್ರು. ಆದ್ರೆ ದೇಶದ ಒಳಗಡೆ ಭಾರತ ಹೇಗೆ ಬದಲಾಗಿದೆ ಹಾಗೆ ರಾಜಕೀಯದ ಪ್ರಜ್ಞೆ ಕೂಡ ಬದಲಾಗಿದೆ. ಕಳೆದ 70 ವರ್ಷಗಳಲ್ಲಿ ಈ ದೇಶದಲ್ಲಿ ಆಡಳಿತ ಮಾಡದಂತ ಮಿಕ್ಕೆಲ್ಲ ಪಕ್ಷಗಳು ಅವರು ಹೇಗೆ ನಡ್ಕೊಂಡಿದ್ದಾರೆ, ಹೇಗೆಲ್ಲವೂ ಭಾರತದ ಪ್ರಗತಿಗೆ ಹೇಗೆಲ್ಲ ಅಡ್ಡ ಆಗಿದ್ದಾರೆ, ಹೇಗೆ ಭ್ರಷ್ಟಾಚಾರ ಅಂತಕ್ಕಂಥದ್ದು, ಹೇಗೆ ಸ್ವಜನ ಪಕ್ಷಪಾತ ಅಂತಕ್ಕಂಥದ್ದು, ಏಕೆ ಒಂದು ಡೈನೆಸ್ಟಿಗೆ ತಗ್ಲಾಕೊಂಡಿರ್ತಕ್ಕಂಥದ್ದು, ಅಂದ್ರೆ ಇಡೀ ಭಾರತವನ್ನ ಒಂದು ಆತಂಕದ ಗುರಿಗೆ ತೆಗೆದುಕೊಂಡು ಹೋದಂಥದ್ದು ಆಡಳಿತ ಕೊಟ್ಟಂಥದ್ದು ಕಳೆದ 7 ದಶಕಗಳಲ್ಲಿ. ಯಾಕೆ ಇವತ್ತು ರಾಜ್ಯಗಳಲ್ಲಿ ಕಾಂಗ್ರೆಸ್ ಅನ್ನ ಜನ ಮುಕ್ತ ಮಾಡ್ತಾ ಇದ್ದಾರೆ? 18 ರಾಜ್ಯಗಳಲ್ಲಿ ಕಾಂಗ್ರೆಸ್ ಯಾಕೆ ಜೂನಿಯರ್ ಪಾರ್ಟ್ನರ್ಸ್ ಇದ್ದಾರೆ? ದೇಶದಲ್ಲಿ ಪದೇ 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 ಎಲ್ಲಾ ರಾಜ್ಯಗಳಲ್ಲಿ ಚುನಾವಣೆ ನಡೀತಕ್ಕಂಥ ರಾಜ್ಯಗಳಲ್ಲಿ ಯಾಕೆ ಜನ ಬಿಜೆಪಿಗೆ ಮ್ಯಾಂಡೇಟ್ ಕೊಡ್ತಾ ಇದ್ದಾರೆ? ಯಾರು ಸುಮ್ಮನೆ ಮ್ಯಾಂಡೇಟ್ ಕೊಡ್ತಾರಾ? ನಾನು ಅದಕ್ಕೆ ಪ್ರಾರಂಭದಲ್ಲೇ ಹೇಳಿದೆ, ಬಾವಿ ತೋಡಿದ ಮೇಲೆ ನೀರಿರಬೇಕು, ಜನ ಓಟ್ ಹಾಕಿದ ಮೇಲೆ ಜನ ಬೆಂಬಲ ಇರಬೇಕು. ಅಂದ್ರೆ ನಾವು ಮಾಡಿದ ಉತ್ತಮ ಕಾರ್ಯಕ್ಕೋಸ್ಕರ ಜನ ಬೆಂಬಲವನ್ನ ಕೊಡ್ತಾರೆ. ನೀವು ಆಶ್ಚರ್ಯ ಪಡಿ, ಜಗತ್ತಿನ ಇಷ್ಟು ಸ್ಥಿತಿಯ ಎಲ್ಲ ಹಲವು ಬೆಳವಣಿಗೆಗಳು ನೀವು ನೋಡಿದ್ದೀರಿ. ಜಗತ್ತಿನ ಈ ಬೆಳವಣಿಗೆಗಳ ಮಧ್ಯದಲ್ಲಿ ಭಾರತ ನೀವು ನೇರವಾಗಿ 303 ಸೀಟ್ ಇರೋರು 284 ಸೀಟ್ ಬಂದಿದ್ರಿ, ಸಿಂಗಲ್ ಪಾರ್ಟಿ ಮೆಜಾರಿಟಿ ಅಂತ ತಗೊಳ್ಳೋಣ. ನಿಮ್ಗೆ ವಿರೋಧ ಮಾಡ್ತಕ್ಕಂಥ ಸೀಟ್ಗಳು ಎಷ್ಟಿದೆ? 153 ಯುಪಿಎ ಇದೆ, 92 ಅದರ್ಸ್ ಇದಾರೆ, ಎಲ್ಲವೂ ಬಿಜೆಪಿಯ ವಿರೋಧಿಗಳು ತಿಳ್ಕೊಳ್ಳಿ. ಅಂದ್ರೆ 245 ಸೀಟ್ಗಳು ನಿಮ್ ವಿರುದ್ಧ ಇರತಕ್ಕಂಥದ್ದು. ಇನ್ನ 2024 ಇನ್ನ 1.5 ವರ್ಷ ಟೈಮ್ ಇದೆ.
ಆ 224 245 ಸೀಟ್ ಇರೋದನ್ನ ಇನ್ನು 50 ಸೀಟ್ ಸೇರಿಸೋದು ನಮಗೆ ಏನು ಕಷ್ಟ ಆಗೋದಿಲ್ಲ ಮಾಡ್ತೇವೆ ಸೋಲಿಸ್ತೇವೆ ಬರ್ದಿದ್ಕೊಳ್ಳಿ ಕಾರಣ ಏನು ಅಂತಂದ್ರೆ ಒಂದೊಂದು ಮಹಿಳೆಯನ್ನು ಪ್ರತಿದಿನ ಶಾಪ ಆಗ್ತಾ ಇರಬೇಕಾದ್ರೆ ಇದೇ ಬಿಜೆಪಿ ಗವರ್ಮೆಂಟ್ ಗೆ ಶಾಪ ಆಗ್ತಾ ಇರತಕ್ಕಂತದ್ದು 400 ರೂಪಾಯಿ ಗ್ಯಾಸ್ ನ 1100 ರೂಪಾಯಿ ಮಾಡಿಕೊಂಡಿರಲ್ಲ ಅವರು ಯಾರು ಲೈಕ್ ಮಾಡ್ತಾರ ಅವರನ್ನ ಎಸ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಇಲ್ಲ ಇಲ್ಲಿ ಒಂದು ಪ್ರಶ್ನೆ ಏನ್ರಿ ಮಹೇಶ್ ಇಲ್ಲ ಅದಲ್ಲ ಕೇಳ್ತೀನಿ ಕೇಳ್ತೀನಿ ಕೇಳಿ 102 ರೂಪಾಯಿ ಪೆಟ್ರೋಲ್ ಮಾಡಿದ್ರೆ ಗ್ಯಾಸ್ ನಾವಿದ್ದ ಮನಮೋಹನ್ ಸಿಂಗ್ ಇದ್ದಾಗ 400 ರೂಪಾಯಿ ಗ್ಯಾಸ್ ಇಟ್ಕೊಂಡು 1000 ರೂಪಾಯಿ ಮಾಡಿದ ಕೀರ್ತಿ ಇವ್ರಿಗೆ 50 ವರ್ಷಗಳಲ್ಲಿ ಹೈಯೆಸ್ಟ್ ಅನ್ಎಂಪ್ಲಾಯ್ಮೆಂಟ್ ರೇಟ್ ಇವ್ರ ಪೀರಿಯಡ್ ಅಲ್ಲಿ ಕೇಳಿದ್ರೆ ಪಕೋಡಾ ಮಾರಿ ಏನ್ರಿ ಪಕೋಡಾ ಮಾರ 100 ಯೂನಿಕಾರ್ನ್ಸ್ ಆಗಿದೆ ಅಂತಾರೆ ಒಂದೊಂದು ಯೂನಿಕಾರ್ನ್ಸ್ ಇಷ್ಟಿಷ್ಟು ಎಂಪ್ಲಾಯ್ಮೆಂಟ್ ಜನರೇಟ್ ಜನರಲ್ಲ ಕೇಳ್ತೀನಿ ಕೇಳಿ ನೀವು ಸ್ಟಾರ್ಟ್ ಅಪ್ ಸಿಲಿಂಡರ್ ಇವತ್ತು 1150 ರೂಪಾಯಿ ಕೊಡ್ತಾರೆ 60 ರೂಪಾಯಿ 70 ರೂಪಾಯಿ ಪೆಟ್ರೋಲ್ ಡೀಸೆಲ್ ಇವತ್ತು 110 ರೂಪಾಯಿ ಕೊಡ್ತಾ ಇದಾರೆ ಇವತ್ತು ಬೆಲೆ ಏರಿಕೆ ತುಂಬಾ ಇದೆ ನಿರುದ್ಯೋಗ ಸಮಸ್ಯೆ ಇವತ್ತು ಯುವಕರಿಗೆ ಎಂಪ್ಲಾಯ್ಮೆಂಟ್ ಇಲ್ಲ ಸೊ ಇವೆಲ್ಲ ಸಮಸ್ಯೆಗಳು ಇವತ್ತು ರಾಜ್ಯವಾರು ಜನ ಹೇಳಿಲ್ಲ ಸರ್ ಅದನ್ನ ಸರ್ ಜನ ಹೇಳಿದ್ರೆ 100% ನೀವು ಇವತ್ತು ಅಪ್ರೂವಲ್ ರೇಟ್ ಇದೆ ಅಂದ್ರೆ 50% ಕೇಳೇ ಅಲ್ವಾ ಸರ್ ನಾವು ನಿಮ್ದೇ ಕೇಳ್ತಾ ಇದೀವಿ ಇಲ್ಲಿ ಕೇಳಿ ಇಲ್ಲಿ ಕೇಳಿ ಇಲ್ಲಿ ಕೇಳಿ ನಾಗರಾಜ್ ನಾನು ಕೇಳ್ತಿರೋದು ಇಡೀ ಜಗತ್ತು ಬಲಾಢ್ಯ ರಾಷ್ಟ್ರಗಳೆಲ್ಲರೂ ಕೂಡ ಡೌನ್ ಟ್ರೆಂಡ್ ಅಂಡ್ GDP ಓಡ್ತಾ ಇದೆ ಭಾರತ ಮಾತ್ರ ಇವತ್ತು ಮಹೇಶ್ ಯಾವ ಕಾಲದಲ್ಲಿ ಬಲಾಢ್ಯ ರಾಜ್ಯ ಅಮೆರಿಕ ದಿವಾಳಿ ಆದಾಗ ಆರ್ಥಿಕ ಲಾಸ್ಟ್ 10 ವರ್ಷ ಮನಮೋಹನ್ ಸಿಂಗ್ ಅವರು ಹೇಳ್ತೀನಿ ಎಸ್ ಮಹೇಶ್ ಸರ್ ಏನು ಇವ್ರು ಒಬ್ಬರೇ ಮಾಡ್ಬಿಟ್ಟು ಮುಗಿಸ್ಬಿಡ್ಲಿ ಸರ್ ಕೇಳಿ ಸರ್ ಎಸ್ ಮಹೇಶ್ ಸರ್ ಮುಗಿಸಿ ಒಂದ್ ಮಾತು ಕೇಳಿ ಸರ್ ಒಂದ್ ಮಾತು ನಾ ಕೇಳ್ತೇನೆ ಇಲ್ಲಿ ಕೇಳಿ ಸರ್ ನೋಡಿ ಸರ್ ನಾನು ಒಂದು ಪಾಯಿಂಟ್ ಅನ್ನು ಹೇಳ್ತೀನಿ ಇಷ್ಟು ಜಗತ್ತಿನ ರಿಸೆಷನ್ ಮಧ್ಯದಲ್ಲಿ ಭಾರತ ಇವತ್ತು ಬಹಳ ಸ್ಥಿತವಾಗಿದೆ ಪ್ರಜ್ವಲಿಸ್ತಾ ಇರತಕ್ಕಂಥದ್ದು ಬೇರೆ ದೇಶಗಳಲ್ಲಿ ಅದ್ರ ಮಧ್ಯದಲ್ಲಿ ಏನು 5 ಟ್ರಿಲಿಯನ್ ಎಕಾನಮಿ ಆಗಬೇಕು ಅಂತೇಳಿ ಒಂದು ನಾವು ಕನಸು ಕಂಡು ಹೊಡಿತೀವಲ್ಲ ಯಾವತ್ತಾರು ಕಾಂಗ್ರೆಸ್ಸಿಗರ ಮನಸ್ಸಿನಲ್ಲಿ ಭಾರತ 5 ಟ್ರಿಲಿಯನ್ ಎಕಾನಮಿ ಆಗಬೇಕು ಅಂತ ಅನ್ಸಿತ್ತು ಅವರಿಗೆ ಓಕೆ 70 ವರ್ಷ ಆಡಳಿತ ಮಾಡಿದ್ರಲ್ಲ ಯಾವತ್ತಾರು ಅದು ನೀವು ಮಾಡಿದ ಕೊಡುಗೆ ಅಲ್ಲ ಸ್ವಾಮಿ ಬಿಜೆಪಿ ಹೌದು ಇಡೀ ರಾಷ್ಟ್ರದಲ್ಲಿ ಅಭಿವೃದ್ಧಿ ಆದ್ರೆ ಯಾವ್ದು ಬೇಡ್ರಿ ನಿಮಗೆ ಬರೋ ಸಮುದಾಯದಲ್ಲಿ ಬೆಂಗಳೂರಲ್ಲಿ ಮನೆ ಮಾಡ್ಕೊಂಡು ಬಾಡಿಗೆ ಕಟ್ಟು ಬದುಕಾಗತ್ತೀರಿ ಒಬ್ಬರೇ ಆ ಸ್ಥಿತಿ ಇರಲಿಲ್ಲ ನಾವಿದ್ದಾಗ ನೀವು ಒಂಚೂರು ಕೊಟ್ರೆ ಏನೋ ಬದುಕ ನೀವೇ ಬದುಕಾಗಲ್ಲ ಅಂದ್ರೆ ಯಾರಿಗೂ ಉದ್ಯೋಗ ಇಲ್ಲ ಅವ್ನ ಕತೆ ಏನು ಯಾವ ಆಟೋ ಡ್ರೈವರ್ ಇರ್ತಾರೆ ಯಾರು ಶಿವಕುಮಾರ್ ಸರ್ ಕೇಳಂತೇನಾಗ್ಬೇಕ್ರಿ ಶಿವಕುಮಾರ್ ಸರ್ ಇಷ್ಟೆಲ್ಲ ಸಮಸ್ಯೆಗಳ ಬಗ್ಗೆ ನಾವು ಮಾತಾಡಿದ್ವಿ ಇವತ್ತು ನಿರುದ್ಯೋಗದ ಬಗ್ಗೆ ಜನರು ಕೂಡ 25% ಜನ ಕೇಂದ್ರ ಸರ್ಕಾರದ ವೈಫಲ್ಯ ಏನು ಅಂತ ಕೇಳಿದ್ರೆ ಬೆಲೆ ಏರಿಕೆ ಅಂತಲೇ ಹೇಳ್ತಾರೆ ನಿರುದ್ಯೋಗಕ್ಕೆ 17% ಜನ ಇದ್ದಾರೆ
ಕೋವಿಡ್ ನಿರ್ವಹಣೆ ಸರಿಯಾಗಿಲ್ಲ ಅಂತ 8% ಜನ ಅದಕ್ಕೆ ಅತೃಪ್ತಿ ವ್ಯಕ್ತಪಡಿಸ್ತಾರೆ. ಅದರ ಜೊತೆ ಜೊತೆಗೆ ಅವರ ಸಾಧನೆಗಳು ಅಂತ ಬಂದಾಗ 370 ಬರುತ್ತೆ, ರಾಮ ಮಂದಿರ ಬರುತ್ತೆ, ಕೇಂದ್ರ ಸರ್ಕಾರದಿಂದ ಅದರಲ್ಲಿ ಇವತ್ತು ಮೋದಿ ಅವರು ಫೋಕಸ್ ಮಾಡಿ ವೆಲ್ತ್ ಕ್ರಿಯೇಷನ್ ಮಾಡ್ತಾ ಇದ್ರೆ 5 trillion ಎಕಾನಮಿ ಆಗ್ತಾ ಇರೋದು, ಅದ್ರ ಒಂದು ಗೋಲ್ ಸೆಟ್ ಮಾಡಿ ಅದನ್ನ ಆ ದಿಕ್ಕಲ್ಲಿ ಕೆಲಸ ಮಾಡೋದ್ರ ಬಗ್ಗೆ ನಾನೇನ್ ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ. 5 trillion ಎಕಾನಮಿ ಆಗದೆ ಇದ್ರು ಇವತ್ತು ವೆಲ್ತ್ ಕ್ರಿಯೇಷನ್ ಆಗಿ ಆ ಗುರಿ ಇಟ್ಕೊಂಡಿದ್ದಾರೆ. ಆದ್ರೆ ಈ ಗ್ಲೋಬಲೈಸೇಷನ್ ಏನ್ ಬಂತು, ಪ್ರೈವೇಟೈಸೇಷನ್ ಗ್ಲೋಬಲೈಸೇಷನ್ ಏನಾಯ್ತು, ಲಿಬರಲೈಸೇಷನ್ ಪಾಲಿಸಿ ಯಾವಾಗ ಬಂತು, ಮನಮೋಹನ್ ಸಿಂಗ್ ಅವರ ಸರ್ಕಾರ ಬಂದಾಗ ಅದು ಅದನ್ನ ಕ್ಯಾರಿ ಮಾಡಿದ್ದಾರೆ ಇವರು ಫರ್ದರ್. ಇವತ್ತು ಏನಾಗಿದೆ ಹೇಳ್ಬೇಕಲ್ಲ ಮಹೇಶ್, ಯುಪಿಐ ಇದ್ದಾಗಲೂ ಅದೇ ಇತ್ತು ಸರ್. ಅವ್ರು ಏನ್ ಹೇಳಿದ್ರು ಇವಾಗ ಹೆಂಗಿದೆ ಅಂತ ಕೃಷ್ಣ ನಾಗರಾಜ್ ಯಾದವ್ ನಾನ್ ಕೇಳಿದ್ ಒಂದಿಷ್ಟು ಹೇಳ್ತಾರೆ, ನಿಮ್ಮ ಮನಮೋಹನ್ ಸಿಂಗ್ ಯಾವತ್ತಾರ ಶಿವಕುಮಾರ್ ಸರ್, ಶಿವಕುಮಾರ್ ಸರ್ ಟೈಮ್ ಕೊಟ್ಟಿದ್ದೀನಿ, ಫಿನಿಶ್ ಮಾಡಿ ಸರ್. ನೋಡಿ ಇದನ್ನ ಇವತ್ತು ಏನು ಈ ಸೋಷಿಯಲ್ ಸೆಕ್ಟರ್ ಪ್ರೋಗ್ರಾಮ್ಸ್ ನ ಸಫರ್ ಆಗ್ತಾ ಇದಾವೆ, ಹಂಗಾಗಿ ಇವತ್ತು ಅನ್ಎಂಪ್ಲಾಯ್ಮೆಂಟ್ ಇರ್ಬೋದು, ಇಲ್ಲಾಂತಂದ್ರೆ ಈ ಬಡವ್ರ ಬಗ್ಗೆ ಇದ್ದಂತ ಮತ್ತ ರೈತರ ಬಗ್ಗೆ ಇದ್ದಂತ ಕಾರ್ಯಕ್ರಮಗಳು ಕಡಿಮೆ ಆಗಿ ಇವತ್ತು ಇಂಡಸ್ಟ್ರೀಸ್ ಏನು ಬರ್ತಾ ಇದಾವೆ, ಇನ್ವೆಸ್ಟ್ಮೆಂಟ್ ಏನ್ ಬರ್ತಾ ಇದಾವೆ, ಅವ್ರಿಗೆ ಸಬ್ಸಿಡಿ ಕೊಡೋದಿರ್ಬೋದು, ಇಲ್ಲಾಂದ್ರೆ ಎಲ್ಲಾ ತರದ ಒಂದು ಬೆನಿಫಿಟ್ಸ್ ಕೊಡೋದ್ರ ಮುಖಾಂತರ ಇವತ್ತು ವೆಲ್ತ್ ಕ್ರಿಯೇಷನ್ ಮಾಡ್ತಾ ಇದಾರೆ. ಅಂದ್ರೆ ವೆಲ್ತ್ ಕ್ರಿಯೇಷನ್ ಮಾಡೋದ್ರಿಂದ ಒಂದು ಪ್ರಾಬ್ಲಮ್ ಇದೆ. ಇವತ್ತು ನಾವು ಬಹಳ ಸೀರಿಯಸ್ ಆಗಿ ರಾಜಕೀಯ ಮಾತಾಡೋದು ಬೇರೆ, ಬಹಳ ಗ್ಯಾಪ್ ಬರ್ತಾ ಇದೆ ಬಡವರು ಮತ್ತೆ ಶ್ರೀಮಂತರ ಮಧ್ಯೆ, ಮಿಡ್ಲ್ ಕ್ಲಾಸ್ ಮತ್ತೆ ಶ್ರೀಮಂತರ ಮಧ್ಯೆ ಇವತ್ತು ಬಹಳ ದೊಡ್ಡ ನ್ಯಾರೋ ಗ್ಯಾಪ್ ಬರ್ತಾ ಇದೆ. ಆ ಗ್ಯಾಪ್ ನ ಅಡ್ರೆಸ್ ಮಾಡಬೇಕು ಅಂತಂದ್ರೆ ವೆಲ್ತ್ ಕ್ರಿಯೇಷನ್ ಜೊತೆಗೆ ಇವತ್ತು ಜೊತೆ ಜೊತೆಗೆ ಈ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗ್ಬೇಕು. ಇವತ್ತು ಇವತ್ತು ಉತ್ತರ ಪ್ರದೇಶ ಇರ್ಬೋದು, ಉತ್ತರಾಖಂಡ್ ಇರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿ ಇನ್ಕ್ಲೂಡಿಂಗ್ ಗೋವಾ, ನರೇಂದ್ರ ಮೋದಿಯವ್ರನ್ನ ನೋಡಿ ಓಟ್ ಹಾಕಿದ್ರು ಹೊರತು ಅಲ್ಲಿರೋ ಲೋಕಲ್ ಲೀಡರ್ಶಿಪ್ ನ ನೋಡಿ ಹಾಕ್ಲಿಲ್ಲ ಓಟ್ನ. ಯಾಕೆ ಅಂತಂದ್ರೆ ಅಲ್ಲೆಲ್ಲ ಸೂಪರ್ ಆಗ್ತಾ ಇದಾವೆ. ಇವತ್ತು ಪಬ್ಲಿಕ್ ಮೆಮೊರಿ ಶಾರ್ಟ್ ಅನ್ನೋದಕ್ಕೆ ಬರೀ 8% ಜನ ಮಾತ್ರ ಕೋವಿಡ್ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸ್ತಾರೆ. ಇವತ್ತೇನಾದ್ರು ಈ ಪಬ್ಲಿಕ್ ಮೆಮೊರಿ ಶಾರ್ಟ್ ಅನ್ನೋದಕ್ಕೆ ಇದು ಒಂದೇ ಒಂದು ಉದಾಹರಣೆ ನಾನು ಹೇಳ್ತಾ ಇದ್ರು ಕೋವಿಡ್ ಬರ್ತೀನಿ. ಒಂದ್ ಕಡೆ ಕಾಂಗ್ರೆಸ್ ಏನನ್ನೆಲ್ಲ ವಿರೋಧ ಮಾಡಿತ್ತು, ಆರ್ಟಿಕಲ್ 370 ಆಗಿರ್ಬೋದು, ರಾಮ ಮಂದಿರ ಆಗಿರ್ಬೋದು, ಅವರಲ್ಲ ಅಂತ ಹೇಳ್ತಾರೆ, ಆದ್ರೂ ರಾಮ ಮಂದಿರ ಆಗಿರ್ಬೋದು, ಇಲ್ಲಿ ಹಿಜಾಬ್ ಆಗಿರ್ಬೋದು ಸರ್, ನಾನು ಹಿಜಾಬ್ ಬಗ್ಗೆ ಆಗಿರ್ಬೋದು, ಹಿಜಾಬ್ ಜನ ಹೇಳಿದ್ದಾರೆ, ಹಿಜಾಬ್ ಏಕರೂಪದ ನಾಗರಿಕ ಸಹಿತ ಆಗಿರ್ಬೋದು, ಜನ ಓಕೆ ಅಂದಿದ್ದಾರೆ. ಸ್ಟಾರ್ಟೇ ಮಾಡಿಲ್ಲ ಎಲ್ಲ ವಿಚಾರಗಳನ್ನ ನೀವು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪಾರ್ಲಿಮೆಂಟ್ ಅಲ್ಲಿ ವಿಸ್ತೃತವಾಗಿ ಚರ್ಚೆ ಮಾಡಬೇಕು, ಯಾವುದನ್ನು ಚರ್ಚೆ ಮಾಡಿ. ಇನ್ನೊಂದು ನಿಮಿಷ ಮಹೇಶ್, ನನ್ಗೆ ಉತ್ತರ ಕೊಡೋದಾದ್ರೆ ಎಷ್ಟು ಎಷ್ಟು ಪಿ ಎಸ್ ಗಳನ್ನ ಪ್ರೈವೇಟೈಸ್ ಮಾಡಿದ್ರಿ, ಎಷ್ಟು ಏರ್ಪೋರ್ಟ್ ಗಳನ್ನ ಪ್ರೈವೇಟೈಸ್ ಮಾಡಿದ್ರಿ, ಎಷ್ಟು ನೀವು ರಿಸರ್ವೇಷನ್ ಮಾಡಿದ್ರಿ, ಕೇಳಿದ್ರಿ 34 lakh ಹುದ್ದೆಗಳು ಪ್ರೈವೇಟ್ ಮಾಡಿದಿರಲ್ಲ, ಇದ್ರ ಮೀಸಲಾತಿ ವಿರೋಧ ಅಲ್ವಾ? ಈ ಮೀಸಲಾತಿ ವಿರೋಧಗಳಿಗೆ ಇಸಲಿ ಓಟ್ ಹಾಕ್ತಾರೆ ಜನ, ಮನೆ ಕಳಿಸ್ತಾರ. ಸರ್ ಇಲ್ಲಿ ನೋಡಿ ಸರ್, ನೀವು ಪ್ರಶ್ನೆ ಬಹಳ ಅದ್ಭುತವಾದಂತ ಪ್ರಶ್ನೆಯನ್ನ ನಾವು ನೀವು ಹಾಕಿದ್ರಿ ಇವಾಗ. ನಕಾರಾತ್ಮಕ ರಾಜಕಾರಣ ಈ ದೇಶ ಒಪ್ಪದಿಲ್ಲ. ನಾನು ಹೇಳಿದೆ ಕಾಂಟ್ರಪ್ರರಿ ಪಾಲಿಟಿಕ್ಸ್ ಅಲ್ಲಿ ಕಾಂಗ್ರೆಸ್ ಯಾಕೆ ಇವತ್ತು ಜನ ಮುಕ್ತ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಅಂತಂದ್ರೆ, ಕಾಂಗ್ರೆಸ್ ಮುಕ್ತ ಕಾಂಗ್ರೆಸ್
ಮಾತಾಡ್ತಾರೆ. ನಾನು ಹೇಳ್ತಾ ಇದೀನಿ 34 ಲಕ್ಷ ಹುದ್ದೆಗಳು ಇವತ್ತು ಬ್ಯಾಕ್ಲಾಗಲ್ಲಿ ತುಂಬಿದೆ. ಯಾವಾಗ ತುಂಬುತ್ತೀರ ಅದನ್ನ ಹೇಳಿ ನನಗೆ. ಪ್ರೈವೇಟೈಸೇಷನ್ ಮಾಡ್ತೀರಿ ಯಾದವ್ ಅದಕ್ಕೆ ಯಾರು ಜವಾಬ್ದಾರ ಇರ್ತಾರೆ? ಯಾದವ್ ಸರ್ ಬಂದರುಗಳು ಹೇಳಿದ್ದೀರಾ, ಏರ್ಪೋರ್ಟ್ ಗಳ ಪ್ರಯೋಜನ ನೀಡಿದ್ದೀರಾ, ಲಕೋಡ ಮಾಡಿ ಅಂತ ಜನಗಳಿಗೆ ಸರ್ ಜನರಲ್ ಸರ್ ಕೊಡಿ ನೀವು ಕಾಂಗ್ರೆಸ್ ಹಿಜಾಬಿನ ವಿಚಾರದಲ್ಲಿ ಇರಬಹುದು, ಅದು 370 ವಿಚಾರದಲ್ಲಿ ಇರಬಹುದು, ಅದು ಆಧಾರಿನ ವಿಚಾರದಲ್ಲಿ ಇರಬಹುದು, ನಕಾರಾತ್ಮಕ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಇಂದ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಕಾಂಗ್ರೆಸ್ ಗೆ 8 ಬಾರಿ ಚೀಮಾರಿ ಹಾಕಿಸ್ಕೊಂಡಿರ್ತಕ್ಕಂತ. ಓಕೆ ಓಕೆ, ನಾ ಚೀಮಾರಿ ಹಾಕಿಸ್ಕೊಂಡಿಲ್ಲ ರೀ, ಯಾಕೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೋಗಿರೋದು ನಿಮ್ಗೆ ರೀ? ಸುಪ್ರೀಂ ಕೋರ್ಟ್ ಜಡ್ಜ್ಗಳು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಯಾವ ರೀತಿ ಹಸ್ತಕ್ಷೇಪ ಮಾಡ್ತೀರ ಅಂತ ಹೇಳಿರೋ ನಿಮ್ಗೆ ಕೊಡ್ಲ ಕ್ಲಿಪಿಂಗ್ ನಿಮಗೆ. ಏನೇನು ಸುಳ್ಳು ಹೇಳ್ಬಾರ್ದು ಮಹೇಶ್, ನಾನು ನಾನ್ ಕೇಳ್ತಾ ಇರೋದು ಯಾವಾಗ ತುಂಬಿಸ್ತೀರಿ, ಜನಗಳಿಗೆ ನ್ಯಾಯ ಯಾವಾಗ ಕೊಡ್ತೀರಿ ಹೇಳಿ? ಇಲ್ಲಿ ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ತೀರ್ಪನ್ನ ಮುಂದಕ್ಕೆ ಹಾಕಿ ಅಂತ ನೀವ್ ಮುಂದಕ್ಕೆ ಹಾಕಿ ಅಂತ ಕೊಟ್ರಿ, ತೀರ್ಪನ್ನ ಮುಂದಕ್ಕೆ ಹಾಕಿ ಅಂತ ಕೊಟ್ರಿ. ರಫೇಲ್ ಒಳಗಡೆ 40 ತೀರ್ಪನ್ನ ಮುಂದೆ ಹಾಕಿ ರಾಜೀವ್ ಗಾಂಧಿ ಇದ್ದಾಗ ತೀರ್ಪನ್ನ ಮುಂದೆ ರಾಜೀವ್ ಗಾಂಧಿ ರಾಮನ ಪೂಜೆ ಮಾಡಿತಿಹಾಸ ಸರ್, ಸರ್ ದೊಡ್ಡ ಇತಿಹಾಸ ಅದ್ರ ಬಗ್ಗೆ ಪೂಜೆ ಮಾಡಿದ್ರೆ ನಾವು ಚರ್ಚೆ ಮಾಡೋಣ. ಬಾಗಿಲು ತೆಗೆದು ಪೂಜೆ ಮಾಡಿಸಿದ್ ನಾವು ನೋಡಿರಲಿಲ್ಲ, ಯಾಕೆ ಮಾಡುತ್ತೆ ಒಂದು ಇವತ್ತಿನ ರಾಜಕಾರಣದಲ್ಲಿ ಏನು ಒಂದು ಈ ವೋಟಿಂಗ್ ಪೋಲರೈಸೇಷನ್ ಏನಿದೆ ಅದಂತೂ ಸಿಕ್ಕಾಪಟ್ಟಿ ಆಗ್ತಾ ಇದೆ, ಅದೆಲ್ಲರಿಗೂ ಗೊತ್ತಿರೋ ವಿಷಯ. ಇವತ್ತು ಜನಸಾಮಾನ್ಯರ ಅಭಿವೃದ್ಧಿ ಯಾವ ತರ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾವು ಮಾತಾಡಬೇಕಾಗಿದೆ. ಇವತ್ತು ಆಮ್ ಆದ್ಮಿ ಪಾರ್ಟಿ ನಾವು ಒಂದು ರಾಜಕಾರಣ ಮಾಡೋದಷ್ಟೇ ಅಲ್ಲ, ಒಂದು ರಾಜಕೀಯ ಬದಲಾಯಿಸಬೇಕು ಅಂತ ನಾವು ಬಂದಿದ್ವಿ. ಇವತ್ತು ಜಸ್ಟ್ ಇಮ್ಯಾಜಿನ್ ಮಾಡಿ, ನಾವು ಏನು ಗುಜರಾತ್ ಅಲ್ಲಿ ಮತ್ತೆ ಪಂಜಾಬ್ ಅಲ್ಲಿ ಯಾವ ತರ ಒಂದು ಯೋಜನೆಗಳನ್ನ ನಾವು ಮಾತಾಡ್ತಾ ಇದ್ವು, ಅದೇ ರೀತಿಯಾದ ಯೋಜನೆಗಳನ್ನ ಇವತ್ತು ಕಾಂಗ್ರೆಸ್ ಅವರು ಮಾತಾಡ್ತಾರೆ, ಬಿಜೆಪಿ ಅವರು ಮಾತಾಡಕ್ ಬರ್ತಾರೆ. ಡಿಬೇಟ್ ಎಲ್ಲರೂ ನನ್ನ ಜೊತೆ ಭಾಗಿಯಾಗಿದ್ರು, ಎಲ್ಲರೂ ಕೂಡ ಧನ್ಯವಾದಗಳು. ಕೊನೆಗೆ ಹೇಳೋದಂತ ಇಷ್ಟೇ, 2024 ಚುನಾವಣೆ ಬರ್ತಾ ಇದೆ, ಮೋದಿಯವರ ನಾಯಕತ್ವ, ಮೋದಿಯವರ ಆ ವರ್ಚಸ್ಸು, ಅದಕ್ಕೆಲ್ಲೂ ಕೂಡ ಕುಂದು ಬಂದಿಲ್ಲ ಅಂತ ಈ ಒಂದು ಸರ್ವೆ ಹೇಳ್ತಾ ಇದೆ. ಮುಂದೆ ಏನು ಅಂತ ಹೇಳಿ ನಮಗೆ ಗೊತ್ತಿಲ್ಲ. 24 ಚುನಾವಣೆ ಆಗಲಿ, ಅದಾದ ಬಗ್ಗೆ ಮಾತಾಡೋಣ. ಇದಾಗಿದ್ದು ಇವತ್ತು ಡಿಬೇಟ್. ಅನುಕ್ಷಣದ ಸುದ್ದಿಯಾಗಿ ನೋಡ್ತಾ ಇರೋಣ ವಿಸ್ತಾರ ನ್ಯೂಸ್. ಇದು ನಿಖರ ಜನಪರ.